ಯಾಕೆ ತಿಂತೀರಿ ಸುಮ್ನೆ? ಅಲ್ಲ ನಿಮ್ಗ ಕೇಳಾತಿದ್ ಅದನ್ನ ಯಾಕೆ ತಿಂತೀರಿ? ಟೈಮ್ ಪಾಸ್ ಆಗಲ್ಲ ನಾವ್ ತಿಂತೀವಿ. ಅದನ್ನ ಯಾಕೆ ಚೆಲ್ಲಿದ್ರಿ ನೀವು? ಅದಕ್ಕೆ ಎಷ್ಟ್ ಕೊಟ್ಟು ತಗೊಂಡ್ರಿ ನೀವು? 5 ರೂಪಾಯಿ. ಇನ್ನ 10-20 ರೂಪಾಯಿ ತಗೊಂಡು ನಾಷ್ಟ ಮಾಡಿದ್ರೆ ಹೊಟ್ಟೆ ತುಂಬುತ್ತ, ಅದ್ರಲಿಂದ ಹೊಟ್ಟೆ ತುಂಬುತ್ತೆ ನಿಮ್ದ? ಟೈಮ್ ಪಾಸ್ ಆಗಲ್ಲತ್ತ ತಿನ್ನಾಕತ್ತಿದ್ದ. ನಾಷ್ಟ ಮಾಡೋದು ಊಟ ಮಾಡೋದು ನಮ್ಗೆ ಗೊತ್ತೈತಿ. ಎಲ್ಲ ಹಾಳ ಮಾಡಿದಿಲ್ಲ. ಅದು ತಿಂದ್ರೆ ಆರೋಗ್ಯ ಕೆಡುತ್ತ. ಅದು ತಿನ್ಲಿಕ್ಕ ನಿದ್ದೆ ಬರ್ತೈತಿ. ನಿದ್ದೆ ಬಂದ್ರ ನಿದ್ದೆ ಮಾಡ್ಬೇಕು. ಅದನ್ ತಿಂದ್ಯಾಕ್ ನಿದ್ದೆ ಹಾಳ್ ಮಾಡ್ಕೋತಿ? ನಿದ್ದೆ ಮಾಡಿದ್ರ ಗಾಡಿ ಯಾರು ನಿಮ್ಮ ಬಂದು ಹೊಡಿತಾನೇನ? ಗಾಡಿ ಹೊಡಿ ಸಂಬಂಧ ನಿದ್ದೆ ಬರಬಾರ್ದು ಅನ್ನೋ ಸಂಬಂಧ ಅದನ್ನ ತಿನ್ನೋದು ನಾವು. ಓ, ನೀ ಡ್ರೈವರ್ ಏನ? ಎಲ್ಲಾ ಡ್ರೈವರು ಇದನ್ನೇ ತಿಂತಾರೆ? ರೊಕ್ಕಿದ್ದವ್ರು ಆರಾಮ್ ತಿಂತಾರ, ಇರ್ಲಾರವ್ರು ಇಮಲ್ ತಿಂತಾರ, ಅದು ಇಲ್ಲಾರು ಸುಣ್ಣ ತಂಬಾಕ್ ತಿಂತಾರ. ಒಟ್ಟ ಡ್ರೈವಿಂಗ್ ಮಾಡಕ್ ನಿದ್ದೆ ಬರಬಾರ್ದು ಅಂದ್ರೆ ಏನ್ರ ಒಂದ್ ತಿನ್ನಬೇಕು ನಾವು. ಒಬ್ಬ ಡ್ರೈವರ್ ಆಗಿ ಹಿಂಗ ಮಾತಾಡ್ಬಾರ್ದು ನೀನು. ಇಷ್ಟೆಲ್ಲಾ ತಿಳಿದಕ್ಕಾಗಿ ಹಿಂಗ್ ಮಾಡ್ಬಾರ್ದಿತ್ ನೀನು. ನಿಂತ್ಯಾಕ್ ಟೈಮ್ ವೇಸ್ಟ್ ಮಾಡ್ತಿ? ಗಾಡಿ ಹೊಡಿಯಲ್ಲ. ಬಾಡಿಗೆ ಇದ್ರೆ ಹೋಗ್ಬೇಕಲ್ಲ. ಹೇಳಿದ ಅರ್ಥ ಆಯ್ತಲ್ಲ? ಬರ್ತೀನಿ. ಮತ್ತೇನ್ ಮಾಡಾಕತ್ತೀವಿ ಇದನ್ನ? ನಾ ಏನ್ ಮಾಡಿಲ್ಲ. ಯಾಕ? ಯಾರನ್ನು ನಂಬೇಡೋ. ಯಾವ ಹುಡುಗಿಯರು ಸರಿ ಇಲ್ಲ, ನಂಬಿಸಿ ಮೋಸ ಮಾಡ್ತಾರ. ನೀ ಮಾಡಿಲ್ಲ ಹಂಗ ಯಾಕಿ ಮಾತನಾಕತಿ? ಆ ಹುಡುಗಿ ಜೊತೆ ಮಾತಾಡ್ಕೊತ ನಿಂತಿದ್ದಲ್ಲ, ನನ್ಗ್ ನೋಡಕ್ ಆಗ್ಲಿಲ್ಲ. ಬರೀ ಆ ಹುಡುಗಿ ಜೊತೆ ಮಾತಾಡಕ್ ನೀವ್ ನೋಡಕ್ ಆಗ್ಲಿಲ್ಲ. ನಿನ್ನ ಮದುವೆಯಾಗ ನಿನ್ನ ಗಂಡ ಮಗ್ಲ ಖುಷಿ ಖುಷಿಯಾಗಿ ನಿಂತಿದ್ದಿ. ನನಗೆ ಎಷ್ಟು ತ್ರಾಸ ಆಗಿತ್ತ, ನನಗೆ ಎಷ್ಟು ನೋವಾಗಿತ್ತು. ಆದ್ರಿಂದನ ಇವತ್ತು ಈ ಡ್ರೈವರ್ ಕೊಳಗ ಚಟಿಗೇಡಿ ಆಗಿ ಬದುಕಾಕತ್ತೀರಿ. ಅವಾಗ ಅದು ನಿಂಗೆ ನೆನಪಾಗ್ಲಿಲ್ಲಲ್ಲ? ಆಗಿದಾಯ್ತು ಹೋಗಿದಾಯ್ತು. ಬಂದಾಗ ಒಮ್ಮೆ ನಿನ್ ಮಾರಿ ನೋಡ್ತೀನಿ. ನಾ ನಿನ್ ಮರ್ತೀನಿ ಏನ? ಮರ್ತ್ರೆ ನಾ ಬಾಳ ಖುಷಿ ಇತ್ತ. ಸತ್ತ ಅಂತ ತಿಳ್ಕೊಂಡ್ಬಿಡ್ಬೇಕಾಗಿತ್ತು. ಆದ್ರೆ ಏನ್ ಹೋಗುದು ಬರೋದು ಮಾಡ್ತಿಲ್ಲ. ಇದು ಗಾಯದ ಮ್ಯಾಗ ಬರಿ ಎಳ್ದಂಗ ಆಕೈತಿ. ಇರ್ಲಿ, ಯಾಕೆ ಒಬ್ಬಕಿನ ಬಂದಿಲ್ಲ? ಏನ್ ಬಗ್ಗಿನ ನಿನ್ ಗಂಡ ಒಬ್ಬಕಿನ ಕಳಿಸ್ಯಾನ? ಅವಂಗ ನನಗ ಸ್ವಲ್ಪ ಜಗಳ ಆಗಿತ್ತು, ಅದಕ್ಕ 4 ದಿನ ನಿಂತ್ ಹೋಗ್ಬೇಕಂತ ಬಂದಿನಿ. ಮಾಡ್ಕೊಂಡ್ ಮನ್ಯಾಗರ ಸುದ್ದದಿ ಅಂದ್ರ ಅಲ್ಲಿ ಜಗಳ ಮಾಡಾಕತಿ. ಊರಿಗೆ ಬಂದಾಗ ನಾನ್ ಜೊತೆ ಚಲೋ ಇರ್ತಿ ಅಂದ್ರ ಮಾರಿ ತೋರಿಸ್ತಿ, ಮತ್ ಊರ್ ಮಂದಿಗೆಲ್ಲ ಜಗಳ ಹಚ್ಚಿ. ನಿನಗೂ ಅಷ್ಟು ವಾಜಿಗಿನಲ್ಲ, ನಿನಗ್ ಮಾತಾಡ್ಸ್ಲ ಬೇಡ? ಬ್ಯಾಡಾಗಿನಂತ ನಾ ಅಂದಿನೇನ? ಆ ಹುಡುಗಿ ಜೊತೆ ಮಾತಿರೋದು ನಿಂತಾಗ ನೀ ಬಂದಿದ್ದು ನಿಂತಾಗ ಬಂದಿಲ್ಲ. ಅದು ನನ್ನ ಪ್ರೀತಿ. ನಿನ್ನ ಪ್ರೀತಿನ ಬಿಡಿಸ್ತದ, ನನ್ನ ಪ್ರೀತಿನ ಬಿಡಿಸ್ತದ. ಆದ್ರ ನನ್ನ ಪ್ರೀತಿ ಹಂಗ ನಿನ್ ಪ್ರೀತಿ ಇಲ್ಲ. ಮಾತಾಡಿದ ಮಾತಾಡಿ ಮತ್ ನನ್ ಕಣ್ಣೀರ್ ತರಿಸ್ಬೇಡ ಆಯ್ತಾ? ನಾ ಹೋಗ್ತೀನಿ. ಏನ ಹುಡ್ಗಿ ಜೊತೆ ಅಷ್ಟ್ ಮಾತಾಡತಿದಿ? ಯಾರ್ ನಿಮ್ ವೈಫಾ? ಮತ್ ಯಾರಕಿ? ನಾ ಪ್ರೀತಿ ಮಾಡ್ದಕ್ಕೆ. ನೀ ಪ್ರೀತಿ ಮಾಡ್ದಕಿ? ಮತ್ ಆಕಿನ್ ಮದ್ವಿ ಆಗೈತಲ್ಲೋ? ಒಂದ್ ಟೈಮ್ ಆಕಿನು ನಾನು ಹೆಂಗಿದ್ದೇವ ಅಂದ್ರ ಬಾಳ್ ಫ್ಲಾಶ್ ಬ್ಯಾಕ್ ಹೋಗ್ಬೇಡ, ಸಮಾಧಾನ ಮಾಡ್ಕೊ. ನೀವ್ಯಾಕೆ ಇಲ್ಲಿ ಬೆನ್ನ ಹತ್ತಾಕತ್ತೀರಿ? ಎಲ್ಲಿ ಹೋಗೋರ್ದ್ರಿ? ಹೋಗ್ರಿ. ಅದು ಬಸ್ ಬರಾತಿಲ್ಲ, ಸ್ವಲ್ಪ ಡ್ರಾಪ್ ಕೊಡ್ತಿ? ಡ್ರಾಪ್ ಕೊಡುವಂತ ಗಾಡಿ ಆನಂದ ಯಾರು ಬರ್ತಾವ ಹತ್ತಿ ಹೋಗ. ಡ್ರೈವರ್ಗಳ ಮನ್ಸ ಎಷ್ಟು ಬಂಗಾರ ಅಂತಾರ, ನೀ ಎಷ್ಟು ಕೆಟ್ಟದಿಯಲ್ಲ. ಹೆಚ್ಚಿ ಮತ್ತೆ ಬೇಡ, ಹತ್ತು ಬಾ ಕಡೆ.
ಹಾಕಿ ಗಾಡಿ ಒಳಗ? ಆಕಿ ನೆನಪ, ಆಕಿ ನೆನಪಿನ ಸಲುವಾಗಿ ಇವೆಲ್ಲ ಹಾಕಿನಿ. ಈಗೆಲ್ಲ ನಾನಾಗೆ ಹಾಕಿದಲ್ಲ, ಆಕಿ ಕೊಟ್ಟು ಗಿಫ್ಟ್ ಮಾಡ್ಲಾಕ ಆಗಬಲ್ದು ಅದಕ್ಕೆ. ಓ, ಅಷ್ಟ್ ಹಚ್ಕೊಂಡ್ ಪ್ರೀತಿ ಮಾಡಿ ಪಾಪಲ್ಲ. ಪಾಪ ಪುಣ್ಯ ಬಿಟ್ಟು ಹೋಗ್ಯಾಳ, ಆದ್ರ ಆಕಿ ನೆನಪು ಒಂದು ಮರ್ಲರಂಗ್ ಕೊಟ್ಟು ಹೋಗ್ಯಾಳ. ಸೊಕಾಸಪ್ಪ ಅಕ್ಕಿನ ಚಿಂತೆ ಒಳಗ ಹಂಗರ ಗಾಡಿ ಹೊಡೆದಿ. ಹೇಳಿದ ಅರ್ಥ ಮಾಡ್ಕೋತ ಅನ್ಕೋತೀನಿ. ನೀ ಏನ್ ಹೇಳಿ ನಂಗೆ ಅರ್ಥ ಆಗಿಲ್ಲ. ಜಾಸ್ತಿ ಗುಟ್ಕ ತಿನ್ಬೇಡ, ಆರೋಗ್ಯ ಕಡೆ ಲಕ್ಷ ಕೊಡು. ಆಕಿನೂ ಹಿಂಗ ಹೇಳ್ತಿದ್ಲು. ಈಗ ಅದಾನು ಸತ್ತಾನು ಅಂತೂ ಹೊಳ್ ನೋಡೋಲ್ಲ. ನಮ್ಗೆ ಅದ ಜೀವನ, ಅದು ಇಲ್ಕ ಬಿಟ್ಟಿರಕ್ ಆಗುದಿಲ್ಲ. ಆಕಿ ಹೋದಕ್ಕೆ ಹೋಗ್ಯಾಳ, ಇನ್ನು ಮುಂದೆ ನಿನ್ ಜೀವನ ಐತಿ. ಭೇಟಿ ಆಗೋದ ಇವತ್ತು ಭೇಟಿಯಾಗಿ ನನ್ನ ಜೀವನದ ಬಗ್ಗೆ ಇಷ್ಟೊಂದು ಕಾಳಜಿ ತಗೊಂಡಿದ್ದಕ್ಕೆ. ನಿನ್ನ ಬಗ್ಗೆ ನನಗೇನು ಗೊತ್ತಿದ್ದಿಲ್ಲ. ಇನ್ನೊಂದ್ಸತಿ ಗುಟ್ಕಾ ತಿನ್ನಲ್ಲ ಅಂತ ಪ್ರಾಮಿಸ್ ಮಾಡು. ಇನ್ನೊಂದ್ಸತಿ ಗುಟ್ಕಾ ತಿನ್ನಲ್ಲ ಅಂತ ಪ್ರಾಮಿಸ್ ಮಾಡು. ತಿನ್ನಲ್ಲ ಆಯ್ತಿಲ್ಲ. ನೋಡೋನು ಅಕ್ಕಿ ಇದ್ದಂಗ ಹೆಂಗಿದ್ದಿ, ನಾ ಇದ್ದಾಗ ಹೇಗಿರ್ತೀಯ ಅಂದ್ರ? ಏ ಹಂಗಲ್ಲ, ನಂದು ನಿಂದು ಫ್ರೆಂಡ್ಶಿಪ್ ಬೆಳಿತಲ್ಲ ಅದಕ್ಕಂದ. ಯಾರು ಬಂದ್ರು ಯಾರೋ ಹೋದ್ರು ಮನಸ್ಸು ಕೊಟ್ಟಕ್ಕಿನ್ ಮರ್ಯಾಕಾಗಲ್ಲ. ನಾ ಮರೆಸ್ತೀನಿ, ನೀ ಖುಷಿ. ಅವಳು ಕೊಟ್ಟ ಮಾತು ಮರೆತು ಬದುಕಲಾತಿ, ಇನ್ ನನ್ನ ಮಾತು ಯಾವ ಲೆಕ್ಕ? ಕೇಳ್ತೀನಿ ಅಂತ ಅಂದಿನಲ್ಲ. ಇವೆರಡು ನಿನ್ ಗಾಡಿ ಒಳಗಿರ್ಲಿ, ನನ್ನ ಮಾತು ನೆನಪಾಗ್ತದೆ. ಅದೇನ್ ಬೇಡ, ನಾನು ನಿನ್ ಮಾತು ಕೇಳ್ತೀನಿ. ಅವಳು ಕೊಟ್ಟ ಗಿಫ್ಟ್ ಅಷ್ಟ ನಿನ್ ಗಾಡಿ ಒಳಗಿರುತ್ತೇನ? ನಾ ಖುಷಿ ಇರ್ಲಂತ ಬಯಸಾಗತಿ, ನನ್ನ ಗಾಡಿ ಒಳಗ ಇರತ್ತೈತು. ನೋಡೋನಲ್ಲ ನೆಕ್ಸ್ಟ್ ಮೀಟ್ ಆದಾಗ ಇರುತ್ತೋ ಇಲ್ಲ. ಹೋಗಿನಿ ನಿನಗ್ ಚಿಂತಿನೇ ಇಲ್ಲಲ್ಲ, ಮತ್ತೊಂದ್ ಹುಡುಗಿನ ಸತ್ ಮಾಡ್ಕೊಳಕತ್ತಿ. ನೀನ್ ಕಣ್ಣಾರಿ ನೋಡಿದ್ರತ್ಲಿ ಮಾತಾಡಕತ್ತಿಲ್ಲ. ಬರೋ ತಿಂಗಳಿಗೆ 2 ತಿಂಗಳಿಗೆ ಬರ್ತಿ, ಬಂದ್ ಮತ್ತಿಟ್ಟು ಕಾಯ್ದೆ ಸೇರಿ ಮಾತಾಡ್ತಿ. ಏನ್ ನೋಡಿ ಅಂತದ? ಆ ಹುಡುಗಿ ನಿನ್ ಜೊತೆನ ಯಾಕಷ್ಟ್ ಮಾತಾಡ್ತಾಳ? ಮತ್ ಬರೀ ನಿನ್ನೆ ನೋಡ್ತಾಳ. ಮಾತಾಡ್ತಾಳ, ಏನಾತು? ಜೋಡಿ ಸಲಿಗಿಲಿ ಅದಾಳ, ಏನಾತು? ಆ ಟಕಿ ಜೊತೆ ಅಂತ ನಂದು ಏನ್ರ ಐತಂದ್ರ ನೀ ನನ್ ಲವರ ತಕಿ ಯಾಕೆ ನಾ ಹೇಳ್ಕೊತಿದ್ಯಾ? ನೀ ಅಂತೂ ನಂಬಿಕೆ ಕಳ್ಕೊಂಡಿ, ನನ್ನ ಮ್ಯಾಗೂ ನಂಬಿಕೆ ಇಲ್ಲೇನ? ನಾನ ಮತ್ತೊಬ್ಬರನ್ನ ಮದ್ವೆ ಆಗಿರ್ಬೋದ, ಆದ್ರ ನನ್ ಮನಸ್ ತುಂಬಾ ಎಲ್ಲ ನೀನಾದಿ. ಗೊತ್ತೈತ್ ನನಗೂ. ಗಂಡ ಮನಿಗ್ ಹೋಗಿದ್ದಂದ್ರ ಅದಾನೋ ಸತ್ತಾನೋ ಅನ್ನೋ ಕವರ್ ಇರುದಿಲ್ಲ. ಊರಿಗೆ ಬಂದಾಗ ಇಂಥ ನ್ಯಾವಗೇಡಿ ಮಾತಿಗೇನು ಕಮ್ಮಿ ಇರುದಿಲ್ಲ. ಒಂದು ಫೋನ್ ಹಚ್ಚಲಾರ ಬಂದಿ ಸಿಟ್ಟಿರುದಿಲ್ಲೇನ? ಮತ್ತ ಮನಸ್ಸು ತುಂಬಾ ದಿನ ಅದ. ನಾ ಏನಂದ್ರು ನೀನು ಸುಳ್ಳ ಅನಿಸುತ್ತೆ, ಆದ್ರ ನೀ ಆ ಹುಡುಗಿ ಜೊತೆ ಮಾತಾಡಕ್ ಹೋಗ್ಬೇಡ. ನನ್ನ ಮ್ಯಾಗ ಏನಾರ ಡೌಟ್ ಇದ್ರ ನನ್ನ ಮುಂದೆ ಏನೂ ಮಾತಾಡಕ್ ಹೋಗ್ಬೇಡ. ಆ ಹುಡುಗಿ ತೆಕ್ ಹೋಗ, ಆಕಿನ ಮಧ್ಯೆ ನನ್ನ ಮಧ್ಯೆ ಏನೈತೆ ತಿಳ್ಕೊ. ಆದ್ರ ನಿನ್ನ ಪ್ರೀತಿ ಒಳಗ ನಾ ಎಷ್ಟ ನಿಯತ್ತದಿ ಅನ್ನೋದು ನಿನಗ ಗೊತ್ತಾಗೈತಿ. ನೀ ಹೇಳಿಲ್ಲ ಅಂದ್ರು ಆಕಿನ ಮೀಟ್ ಆಗ್ತಿದ್ನಿ, ನೀನ್ ಆಕಿನ ನಾನ ದೂರ ಮಾಡ್ತೀನಿ. ನಿನ್ನ ಪ್ರೀತಿ ಇನ್ನ ಇಲ್ಲೇ ಐತೆ. ಇವೆಲ್ಲ ನೆನಪಾಕಿರ್ಬೇಕಲ್ಲ, ಯಾವ್ಯಾವ ಜಾತ್ರೆಗ ಏನೇನ ಕಾಣಿಕೆ ತಂದು ಕೊಟ್ಟಿರ್ತೇಳಿ. ಇದು ಡ್ರೈವರ್ ಪ್ರೀತಿ ಅಂದ್ರ. ನೀ ಇರ್ಲಿ ಬಿಡ್ಲಿ, ಆದ್ರ ನಿನ್ನ ನೆನಪ ಸದಾ ನನ್ ಜೊತೆನೇ ಇರ್ತಾವ. ನಾನ್ ನಿನಗ್ ಕೊಡಿಸಿದ ಬಳಿ ಹೊಳ್ಳಿ ಹೋಗುದ್ ಬಾದಿ, ಆದ್ರ ನಾನು ಬ್ಯಾಡೊಂದು ತೊಗಿಲಿಲ್ಲ. ನನ್ನ ಕಣ್ಣು ಮುಂದಿರ್ಲಂತೆ ಇಲ್ಲೇ ಜೂತ್ ಬಿಟ್ಟಿನಿ. ಮತ್ ನನ್ ಮೇಲೆ ಸಂಶಯ ಮಾಡ್ತಿ? ಇವೆಲ್ಲ ನೋಡೋಣ ನನ್ನ ಕಳಿ ನೆನಪು ಬರ್ತೈತಿ. ಊರಾಗ ಎಟ್ಟೆ ಹೆಸರು ಬಂದ್ರು ನಿನ್ ಹೆಸರು ನನಗ್ ಬರ್ಬೇಕು, ನನ್ನ ಹೆಸರು ನಿನಗ್ ಬರ್ಬೇಕು. ಈಗ ನಮ್ಮ ಮನಿ ಮಂದಿ ಯಾರ ಹೆಸರು ಮ್ಯಾಗ ಅಳತ್ತಾರ? ನಿನ್ನ ಹೆಸರು ಮ್ಯಾಗ ಅಳತ್ತಾರ. ಮತ್ತ ನಿನ್ನ ಮನಿ ಮಂದಿ ಎಲ್ಲಿ ಸುಮ್ಕೋತಾರ? ನನ್ನ ಹೆಸರು ಮ್ಯಾಗ ಹೊಯ್ಕೋತಾರ.
ಸುಮ್ಮಿರ್ಲದ್ ಗಾಡಿ ಮಾಡಿವಿ, ಗಾಡಿ ಮ್ಯಾಗ ಅದೀನಿ. ಈಗ ಮಾತಾಡಿದ್ ಗೊತ್ತಾದ್ರ ಮಾತ ಜಗಳ ಹತ್ತಾವ. ಇದ್ರ ಸಂಬಂಧ ಗಂಡನ ಜೊತೆ ಜಗಳಾಡಿ ಬಂದಾತ್ರಿ ಮತ್ ನಂಗೆ ನಿಮಿತ್ ಬರಸ್ತಾರ. ಮಾತಾಡಿ ಮನಸ್ಸಿಲಿ ಮಾತಾಡಿ ಸಾಕ, ಇದ್ದು ಬಿಡು. ಗಂಡನ ಜೊತೆ ಆರಾಮ್ ಇದ್ದು ಬಿಡು. ಮೊದಲ ಅಕ್ಕಿನ ಜೊತೆ ಮಾತಾಡ್ತೀನಿ, ಆಮೇಲೆ ನಿನ್ ಜೊತೆ ಮಾತಾಡ್ತೀನಿ. ಏನೋ ನಾಕ್ ಹೋಗ್ಬೇಡಕ್ಕಿಗೆ. ಅವ ನಿಂಗ ಅಷ್ಟ್ ಹಚ್ಕೊಂಡ್ ಪ್ರೀತಿ ಮಾಡಿದ್ರ ನೀ ಯಾಕೆ ಬಿಡ್ಬೇಕ ಅವನಿಗೆ? ಅದೇನಾರ ಆಗ್ಲಿ, ಬಟ್ ನೀವ್ ಜೊತೆ ಮಾತಾಡೋದು ಸುತ್ತಾಡೋದು ಇದೇನು ಮಾಡಕ್ ಹೋಗ್ಬೇಡ. ಯಾಕ ನಿನ್ ತರ ಅವನಿಗೆ ಪ್ರೀತಿ ಮಾಡಿ ಮೋಸ ಮಾಡ್ತೀನತ್ ಭಯ? ಮೊದಲ ನಾ ನಂಬಿ ಮೋಸ ಹೋಗ್ಯಾನ, ಮತ್ ನೀನ್ ನಂಬಿ ಮೋಸ ಹೋಗ್ಬಾರ್ದಲ್ಲ. ನನ್ ಮಧ್ಯೆ ಅವನ್ ಮಧ್ಯೆ ಏನದಂತ ತಿಳ್ಕೊಂಡಿ ನೀ ಬುದ್ಧಿ ಮಾತ್ ಹೇಳಿಯೋ ಇಲ್ಲ ನನಗ್ ಗೊತ್ತಿಲ್ಲ. ಅದ ನಾ ಅವನಿಗೆ ಬುದ್ಧಿ ಮಾತ್ ಹೇಳತ್ತೀನಿ. ಅವಂಗ ಹೆಂಗ್ ಬದುಕ್ಬೇಕು ಅನ್ನೋದು ಗೊತ್ತೈತಿ, ಬಟ್ ನೀ ಅವನ್ ಜೊತೆ ಮಾತಾಡಕ್ ಹೋಗ್ಬೇಡ. ನಿನ್ ಚಿಂತಿ ಒಳಗ ಗಾಡಿ ಹೊಡಿತಾನ, ಕುಡಿತಾನ. ಏನ್ರ ಹೆಚ್ಚು ಕಮ್ಮಿ ಆಯ್ತಂದ್ರ ನೀ ಬರ್ತೀಯನ? ನಾ ಅಂತೂ ಬರಂಗಿಲ್ಲ, ಅದಕ್ಕ ನೀ ಅವನ್ ಜೊತೆ ಇರ್ಬೇಕತ್ ಮಾಡಿ ಏನ? ಅವ್ನ ಮನಸ್ಸು ಅರ್ಥ ಮಾಡ್ಕೊಂಡಿದ್ರ ನೀ ಅವನಿಗ್ ಬಿಟ್ಟು ಹೋತಿದ್ದಿಲ್ಲ. ಆದ್ರೂ ನೀ ಅವನಿಗ್ ಮೋಸ ಮಾಡ್ಬಾರ್ದಾಗಿ. ಮೋಸ ಅಂತೂ ಮಾಡೀನಿ, ಆದ್ರ ಹೋದಾಗ ಒಮ್ಮಿ ಬಂದಾಗ ಒಮ್ಮಿ ಅವ್ನ್ ಮಾರಿ ನೋಡಿ ಖುಷಿ ಪಡ್ತೀನಿ. ನೀ ಏನ್ ತಿಳ್ಕೊ, ಆದ್ರ ಅವನ್ ಸಪೋರ್ಟಿಗೆ ನಾ ಯಾವತ್ತೂ ಇದ್ದೇ ಇದ್ದೆ. ಅಪ್ಪ ಬಿಡು ಅಂದ್ರ ಕಾಲೇಜ್ ಬಿಡ್ತೀನಿ, ದವಾಖಾನಿಗ್ರ ಹೋಗ್ಬರಾಮು. ಅದೇನಿಲ್ಲವಾ, ಸ್ವಲ್ಪ ಕೆಮ್ಮು ಕಾಡಕತ್ತೈತಿ. ತ್ರಾಸ ಆಗ್ತಾಳ. ನನ್ನ ಸಂಬಂಧ ಏನು ಶಾಲೆಗೆ ಹೋಗೋದು ಬಿಡಬೇಡವಾ, ಹೋಗ್ ಕಾಲೇಜ್ಗೆ ಹೋಗ್ಲಿ. ಅಡ್ಗಿ ಮಾಡೀನಿ, ಊಟಾನು ಮಾಡುವಲ್ಲಿ, ನಾ ಹೆಂಗ್ ಕಾಲೇಜ್ ಹೋಗ್ಲಿ? ಯವ್ವವ್ವ, ನಾವು ಉಣ್ಣೋದ ಒಂದು ತುತ್ತ ಹಾಲು ಅನ್ನ, ಅದನ್ನ ಅಲ್ಲೇ ಅಡಿಗೆ ಮನ್ಯಾಗ ಇಟ್ಟು ಹೋಗು. ನನಗೆ ಹಸಿವಾದ ಹಾಕೊಂಡು ಆಯ್ತು, ನಾ ಹೋಗಿ ಲಘು ಬರ್ತೀನಿ. ಯಾಕ ನನ್ ಬಗ್ಗೆ ಇಷ್ಟ್ಯಾಕ್ ವಿಚಾರ ಮಾಡಕತಿ? ನಿಂಗ್ ನೋಡ್ಬೇಕು, ನಿನ್ ಜೊತೆ ಸುತ್ತಾಡ್ಬೇಕನ್ನೋ ಉದ್ದೇಶ ನಂದಲ್ಲ. ನನ್ನ ಮನಿ ಪ್ರಾಬ್ಲಮೇ ನನಗ್ ಭಾಳ ಅದ. ನಿನ್ನ ಮನಿ ಪ್ರಾಬ್ಲಮ್ ನಿಂಗಿತ್ತಂದ್ರ ನಾ ಇದ್ದಲ್ಲಿ ನನ್ನ ಯಾಕೆ ಹುಡ್ಕೊಂಡ್ ಬರಾಕತಿ? ಇಲ್ಲಿವರೆಗೂ ನಾ ಯಾರಿಗೂ ನಂಬಿಲ್ಲ, ನಿನಗ್ ನಂಬಿನಿ. ನಿನ್ ಜೊತೆ ಮಾತಾಡೋ ತಪ್ಪ? ಒಂದ್ ರೀತಿ ಮಾತಾಡೋದ್ ತಪ್ಪ. ಯಾಕ? ನೋಡ್ದವ್ರು ಏನ್ ತಿಳ್ಕೊಳಕಿಲ್ಲ. ನನ್ನ ಮಧ್ಯೆ ನಿನ್ನ ಮಧ್ಯೆ ಏನೇನೂ ಇಲ್ಲ, ಆದ್ರ ಮಂದಿ ಆಡ್ಕೊಳ್ಳೋಂಗ ಆಗ್ಬಾರ್ದಲ್ಲ. ಯಾರ್ ಏನಂದ್ರು ನಾ ವಿಚಾರ ಮಾಡಲ್ಲ. ನಿನ್ ಬಗ್ಗೆ ನಂಗೆ ಗೊತ್ತೈತಿ. ಇಷ್ಟು ಚಂದದಿ, ಇಷ್ಟೆಲ್ಲಾ ತಿಳ್ದಕ್ಕಿದೆ. ನೋಡಕ್ ಸಾವುಕಾರ ಇದ್ದಂಗ ಕಾಣ್ತೀರಿ. ಯಾವ್ದಾರ ಚಲೋ ಹುಡುಗ ನೋಡಿ ಮದುವೆ ಮಾಡ್ಕೊಂಡು ಹೋಗ್ಬಿಡಲ್ಲ. ಯಾಕಿದೆಲ್ಲ? ನೋಡಾಕ್ ನಾ ನಿನ್ ಕಣ್ಣಿಗ್ ಚಂದ ಕಂಡಿರ್ಬಹುದು, ಆದ್ರ ನಮ್ ಮನಿ ಕಡೆ ಬಂದು ನೋಡ್, ನನ್ ಜೀವನ ಹೆಂಗೈತಂತ ಗೊತ್ತಾಗುತ್ತೆ. ಏನಿರುತ್ತ ಚಂದ ಇರ್ತೈತಿ. ನಿನ್ ನೋಡಕ್ ನಾ ಬಂದಿನಲ್ಲ, ನಮ್ ಮನಿ ಕಡೆ ಬಂದು ನೋಡ್, ಗೊತ್ತಾಗುತ್ತೆ. ಹೇಳಿ ನಿಂಗ ಊಟ ಮಾಡ ಅಂತ ಹೇಳಿ, ನೀ ಎಲ್ ನನ್ ಮಾತು ಕೇಳ್ತಿ? ಹಿಡಿ. ಹಸಿವ ಆಗೋದಲ್ವ? ಹಸಿವಾದ್ರ ನಾ ಉಣ್ಣೋದಿಲ್ಲ ಅಂತ. ಹಸಿವೆ ಆಗಲ್ಲ ಅಂತ ಖಾಲಿ ಹೊಟ್ಟಿರ ಕುಂತ್ರ ಹೆಂಗಪ್ಪ? ಒಂದ್ ತೂತ್ ಅನ್ನಾರ ಉಣ್ಬೇಕು. ನಿನ್ ಸಂಬಂಧ ನಾ ಮದ್ವಿ ಆಗುದಿಲ್ಲ ಅನ್ನೋದು. ನಾ ಮದ್ವಿ ಆಗೋದ್ರ ನಿನ್ನಗ ಯಾರು ನೋಡ್ಕೋತಾರಪ್ಪ? ಮಗಳನ್ನ ಮೆಟ್ಟಿಗೆ ಹಚ್ಚಿದ್ನಿ ಅನ್ನೋದೊಂದು ಧೈರ್ಯ ಇರ್ತೈತವ ನನಗ. ಅವಾಗ ನಕ್ಕೊಂತ ಕಣ್ಣು ಮುಸ್ತೇನೆ ನೋಡು ಮಗಳ. ಅಪ್ಪ ಹಂಗೆಲ್ಲ ಮಾತಾಡ್ಬೇಡ. ನೀನು ಆರಾಮಿರ್ತಿ, ನಾನು ಆರಾಮಿರ್ತೀನಿ. ತಗೋ ನೀವು. ಗುಳ್ಗಿ ಔಷಧ ತಗೊಂಬರ್ತೀನಿ, ಅದು ಕುಡ್ದು ಮಕ್ಕೊಳತ್ತೇನೆ.
ಮನ್ಯಾಗ ಬಾಳ ಬೈಯಾಕತ್ತಾರ. ಎಷ್ಟಾದ್ರೂ ಗಂಡನ ಆಗವತ್ತನತ್ತಾರ. ಗಂಡ ಮನಿಗೆ ಹೋಗನಕತ್ತಾರ. ನಾ ಹೋಗ್ಲಿ? ಎಷ್ಟೇ ಆಗಲಿ ಗಂಡ ಹೆಂಡತಿಗಾಗವ, ಹೆಂಡತಿ ಗಂಡಗ ಹಾಕಿ ಮ್ಯಾಗಿನ ನೆವದ ಮಾತಿವು. ನಿನಗೆ ಯಾರು ಬಾ ಅಂದಾರ, ಯಾಕೆ ಹೋಗ ಅಂತಾರ? ನಿನಗೆ ಕೇಳಕ ನಾರ ಯಾರು? ನಿನ್ ನೆಪದಾಗ ನಾ ಜಗಳ ತಕೊಂಡ್ ಬರ್ತೀನಿ. ನೀನು ಸ್ವಿಚ್ ಮಾತಾಡ್ರೆ ಹೆಂಗ? ಬಂಗಾರ ಅಂತ ಬಳಿ ಬಿಟ್ಟು ಏನ್ ಮಾಡ್ತಿ? ಆದ್ರ ನೀ ಹೋಗಿ ಅಂತ ಯಾವಕಿನೂ ಕಣ್ಣೆತ್ ನೋಡಿದಿಲ್ಲ. ನೀ ಅದಿ ಅಂತೇಳಿ ಖುಷಿಯಿಂದ ಇರಾಕು ಆಗೋದಿಲ್ಲ. ನಾ ಬಿಟ್ಟಿನ ತಂದ್ ಹೇಳಿ ಯಾವ್ದೇ ಹುಡುಗಿ ನೋಡ್ಕೊತ ಹೋಗ್ಬೇಡ. ಚಲೋ ಹುಡುಗಿ ನೋಡಿ ಮದ್ವೆ ಆಗ. ಚಲೋ ಇದ್ದಕ್ಕಿನ, ಚಂದ ಇದ್ದಕ್ಕಿನ ಕೈ ಸೇರ್ಲಿಲ್ಲ, ಮನಿ ಅಂಗಳ ಬೆಳಗ್ಲಿಲ್ಲ. ಇನ್ನ ನಿನಕಿಂತ ಚಂದನ ಹುಡುಗಿ ನೋಡಿ ನಾ ಮದುವೆ ಆಗೋದ? ಸಮಾಧಾನಕ್ಕೋಸ್ಕರ ಹೇಳಾಕತ್ತೀವೋ ಏನು ಸಿಟ್ಟಿಂದ ಹೇಳಾಕತ್ತೀವೋ? ನೀವು ಜೀವನ ಹಾಳಾಕೈತಿ ಅಂತ ಹೇಳಾಕತ್ತೀವೋ? ಜೀವನ ಹಾಳು ಆಗೈತೆ ಅಂತ ಹೇಳಾಕತ್ತೀವೋ? ಹೆಂಗ್ ಹೇಳಾಕತ್ತೀಯ? ಏನಾರ ಹೇಳ್ರ ಹಿಂಗ್ ಮಾತಾಡ್ತೀನಿ ನೋಡು. ನನ್ ಬಸ್ಸಿಗೆ ಹೊತ್ತಾಕೈತಿ, ನಾ ಹೋಗ್ತೀನಿ. ಸಾವಿರಾರು ಚಿಂತೆ ಮನಸ್ಸೊಳಗೆ ಇಟ್ಕೊಂಡ ಕಡ್ಯಾಕ್ ಹಿಂಗ್ ನಕ್ಕೋತದಿಲ್ಲ. ನೀನ್ ನೋಡ್ ನಾ ಇನ್ನ ಬಾಳ ಕಲಿಬೇಕು. ನಾನು ನೀನೇನೋ ತಿಳ್ಕೊಂಡಿದ್ದೆ, ಆದ್ರ ನಾ ತಿಳ್ಕೊಂಗಿಂತ ಒಂದ್ ಕೈ ಹೆಚ್ಚದೀನಿ. ದುಃಖ ಐತಂತ ಹೇಳಿ ಎಲ್ಲಾ ಕಡೆ ಫೀಲ್ ಮಾಡ್ಕೊತ್ ಕುಂದಿರ್ಬಾರ್ದು. ಎಲ್ಲಾ ಮರ್ತು ನಕ್ಕೋತಿರ್ಬೇಕು. ಜೀವನದ ಬಗ್ಗೆ ದುಃಖ ಮಾಡ್ಕೊಂಡಿದ್ದೆ ಅಂದ್ರ ನನ್ನ ಜೀವನ ದಂಡಿಗರ ಆಗ್ತಿತ್ತು. ಆದ್ರ ಬಿಟ್ಟು ಹೋದಕ್ಕಿ ಬಗ್ಗೆ ದುಃಖ ಮಾಡ್ಕೊಂಡ, ಬಿಟ್ಟು ಹೋದಕ್ಕಿ ಬಗ್ಗೆ ಚಿಂತೆ ಮಾಡ್ಕೋತ ಕೂತೀನಲ್ಲ, ಹುಚ್ಚರೊಳಗ ದೊಡ್ಡ ಹುಚ್ಚ. ನಾ ಹೇಳಿನಲ್ಲ, ಎಲ್ಲಾ ಮರ್ತು ಬದುಕು. ಬಿಟ್ಟು ಹೋದವ್ರ ಬಗ್ಗೆ ಯಾಕೆ ಚಿಂತೆ ಮಾಡ್ತಿ? ಆಗವಲ್ದ, ಒಟ್ಟಾಕಿನ ಮರ್ಯಾಕ ಆಗವಲ್ದ. ಬದುಕಬೇಕತ್ತೀನಿ ಕರೆಯ, ಆದ್ರ ನಿನ್ನಷ್ಟು ಗಟ್ಟಿ ಮನಸ್ಸ ನನಗಿಲ್ಲ. ಒಂದ್ ಹೆಣ್ಣಿಗ್ ಮರಿಬೇಕಂದ್ರ ಇನ್ನೊಂದ್ ಹೆಣ್ಣ ಬೇಕು. ಅಂದ್ರ ನೀ ಯಾವ್ದಾರ ಚಲೋ ಹುಡ್ಗಿಗ್ ನೋಡಿ ಮದ್ವಿ ಆಗ್ಬೇಕು. ಆಕಿನೂ ಅದೇ ಅರ್ಥ. ನನಗಂತೂ ಎಳ್ಳಷ್ಟು ಯಾವ್ದು ಆಸೆ ಇಲ್ಲ. ನೋಡಕಿದ್ರ ನೀನೋ ಒಂದು ಹುಡುಗಿ ನೋಡಿ ನಾನು ಮದ್ವಿ ಮಾಡಿ. ನೀ ಇಷ್ಟಪಡೋ ಹುಡ್ಗಿ ಹೆಂಗಿರ್ಬೇಕಂತ ಹೇಳು, ನಾ ಅಂತ ಹುಡ್ಗಿಗೆ ಹುಡುಕ್ತೀನಿ. ಹಂಗಿರ್ಬೇಕು ಹಿಂಗಿರ್ಬೇಕು ಅಂತ ಹೇಳೋದೇನೈತಿ? ನೀನ್ ಹಂಗಿದ್ರ ಸಾಕು. ನಿನ್ನಂಗಿರ್ಬೇಕಂತ ಹೇಳಿದ್ದ, ನೀ ಯಾಕೆ ಇಷ್ಟ ನಚ್ಚಕತಿ? ಏನಿಲ್ಲವಾ, ಆ ಕಡೆ ಮನಿತನ ಬರಾಕತ್ತಾವ. ನೀ ಹೂ ಅಂದಿ ಅಂದ್ರ ಮದುವೆ ಮಾಡಿ ಮುಗಿಸಿ ಬಿಡೋಣ. ಓದ್ಬೇಕನ್ನೋ ವಿಚಾರ ಅಷ್ಟ ನನ್ ತಲಿ ಒಳಗೈತಿ. ನಂಗೆ ಎಷ್ಟಾಗುತ್ತೆ ಅಷ್ಟು ಓದ್ತೀನಪ್ಪ. ನಿನ್ನ ವಿಚಾರ ಏನೋ ಬರಬರಿ ಐತಿ ಮಗನ. ನಿನಗೇನೋ ಓದಬೇಕನ್ನೋ ವಿಚಾರ ಐತಿ, ಖರೆ ಒಪ್ಕೊಂತೀನಿ. ಆದ್ರ ನನ್ನ ತಲಿ ಒಳಗ ನಿನ್ನ ತಲಿ ಮ್ಯಾಗ ಅಕ್ಕಿ ಕಾಳು ಹಾಕಬೇಕು ಅನ್ನೋ ವಿಚಾರ ಐತಿವ. ಹಂಗ ಮಾಡ್ತೀನಿ. ಯಾಕಪ್ಪ, ನನ್ ಸಾಲಿ ಖರ್ಚು ಭಾಳ ಆಗುತ್ತಂತ ಹಂಗ ಮಾತಾಡಕತ್ತೀನಿ. ನೀ ಹೇಳು ಮಾತು ಖರೇನ ಐತಿವ. ಈಗ ಚಲೋ ಮನಿತನ ಬರಾಕತ್ತಾವ, ನೀನು ಮದುವೆ ಆಗಾಕಂತೇಳಿ. ಅದಕ್ಕ ನಿನ್ ತಲೆ ಮ್ಯಾಗ ಅಕ್ಕಿ ಕಾಳು ಹಾಕಿ ಮುಗಿಸಿಬಿಟ್ನಿ ಅಂದ್ರ ನೀನು ದಂಡಿಗೆ ಹತ್ತಿ ನನಗೂ ಚಲೋ ಹಾಕತಿ. ನನಗೂ ಒಂದಿಷ್ಟು ಕನಸು ಅದಾವಪ್ಪ. ಆ ಕನಸು ನನಸಾಗುವವರೆಗೂ ಮದ್ವೆ ವಿಚಾರ ಬೇಡಪ್ಪ. ನನ್ ಜೀವನಾರ ಹಂಗೈತಿ, ನಾ ಎಲ್ಲಾ ನೋಡ್ಕೋಬೇಕು. ಇಷ್ಟು ಕಷ್ಟ ಇದ್ರು ನಿಮ್ಮ ಅಪ್ಪನ ಚಂದ ನೋಡ್ಕೊಳಕತಿ. ಮತ್ತೆ ನಿನ್ನಂತ ಹುಡುಗಿ ನನ್ನ ಜೀವನದಾಗ ಬಂದ್ರ ನಾನು ಚಂದ ನೋಡ್ಕೋಬೋದಲ್ಲ. ಎಂತಿಂತವ್ರು ನಂಬಿ ಮೋಸ ಹೋಗಿನಿ. ನಿನ್ನಂತವ್ರು ನಂಬಿದ್ನಂದ್ರ ಜೀವನ ದಾಂಡಿಗೆ ಹತ್ತದ. ಆ ನಂಬಿಕೆ ನನಗದ. ನಮ್ಮ ಅಪ್ಪನ ನಂಬಿಕೆ ಕಳ್ಕೊಳಕ್ ನಂಗೆ ಇಷ್ಟ ಇಲ್ಲ. ಏನೂ ಬೇಜಾರ್ ಮಾಡ್ಕೋಬೇಡ. ನಿನ್ನ ಅಂದ ಚಂದ ನೋಡಿ ನನ್ನ ಪ್ರೀತಿ ಹುಟ್ಟಲಿಲ್ಲ, ನಿನ್ನ ಮಾತಿನಿಂದ ನನ್ನ ಪ್ರೀತಿ ಹುಟ್ಟಿದ್ದೆ. ಆ ಪ್ರೀತಿ ಮೋಸ ಮಾಡಕ್ಕಿದ್ರ ಮಾಡ, ನಾ ಬೇಡ ಅನ್ನಲ್ಲ. ಆದ್ರ ಹುಟ್ಟಿದ ಪ್ರೀತಿ ಕೊಲ್ಲಬೇಡ. ನಿಂಗ್ ಜೀವನ ಒಳಗ್ ಚಂದ ಇರು ಅಂತ ಹೇಳೋದೇ ತಪ್ಪೈತೇನ್? ಅದನ್ನ ಪ್ರೀತಿ ಅಂತ ತಿಳ್ಕೊಂಡ್ಬಿಡದ? ನಿನಗೂ ಇಷ್ಟ ಬಡತನ ಐತಿ, ನನಗೂ ಬಡತನ ಐತಿ. ಬಡತನದಾಗ ಹುಟ್ಟಿದ ಪ್ರೀತಿ ಎಂದೂ ಸಾಯೋದಿಲ್ಲ, ಎಂದೂ ಮೋಸ ಇರೋದಿಲ್ಲ ಅಂತ ಹೇಳ್ತಾರ. ಏನೋ ನಿನ್ ಮ್ಯಾ ಪ್ರೀತಿ ಹುಟ್ಟೈತಿ. ಹೇಳ್ಕೋಬಾರ್ದಿತ್ತು, ಹೇಳ್ಕೊಂಡಿನಿ. ನಿನ್ ಕಷ್ಟ ನಂಗೆ ಅರ್ಥ ಆಗೈತಿ. ಇದು ಇಟ್ಕೋ. ಇಷ್ಟು ರೊಕ್ಕ ನಿಂತೆಕ್ ಹೆಂಗ್ ಬಂದು?
ಕಾಲೇಜಿಂದ ಸ್ಕಾಲರ್ಶಿಪ್ ಅತ್ ಬಂದಿದ್ದು ಎಮರ್ಜೆನ್ಸಿ ಇಟ್ಕೊಂಡಿದ್ದೆ. ನಿನಗೂ ಎಮರ್ಜೆನ್ಸಿ ಬೇಕಿದ್ರೆ ತಗೋ. ಯಾವ ನಂಬಿಕೆ ಮ್ಯಾಗ ಇಷ್ಟು ರೊಕ್ಕ ನನ್ನ ಕೈಯಾಗ ಕೊಡಾಕತಿ? ನಾ ಹೇಳಿದ್ ಒಂದ ಮಾತ್ ಮ್ಯಾಲ ಗುಡ್ಕಾ ತಿನ್ನೋದ್ ಬಿಟ್ಟಿಯಲ್ಲ, ಆ ನಂಬಿಕೆ ಮ್ಯಾಲ ಕೊಡಾಕ. ಈ ರೊಕ್ಕ ನಂಗೇನು ಬೇಡ. ನನಗೆ ಬೇಕಾಗಿದ್ದು ನೀನು ನಿನ್ನ ಪ್ರೀತಿ. ಆ ಪ್ರೀತಿ ಕೊಟ್ರೆ ಸಾಕು. ಅದ್ರ ಮುಂದೆ ಇದೇನೂ ಅಲ್ಲ. ಅದು ಆಗುದಿಲ್ಲೋ. ನಂದೇ ಆದಂತ ಒಂದಿಷ್ಟು ಕನಸುಗಳದಾವ, ಅರ್ಥ ಮಾಡ್ಕೊ. ಅಂದ್ರೆ ನಿನ್ನ ಕನಸ ಇಂಥ ಹುಡುಗನ ಮದುವೆ ಆಗ್ಬೇಕು, ಇಂಥವ್ರ ಜೊತೆನ ಜೀವನ ಮಾಡ್ಬೇಕಂತ ಏನ್ರ ಅದಾವೇನು? ಹಣೆ ಬರೋಳಗಿತ್ತಂದ್ರ ನಿನ್ನ ಮದ್ವೆ ಆತೀನಿ, ಆದ್ರ ಅಂತ ಕನಸು ನನಗಿಲ್ಲ. ತುಂಬಿದ್ದ ಹುಡುಗನ ಜೀವನದಾಗ ಹೆಂಗೇನೋ ಬಂದು ಬಿಟ್ಟು ಕೊಡಕ್ಕೆ ಮನಸ್ಸಾಗುವಲ್ದು. ಇನ್ನು ನಿನಗೆ ಬಿಟ್ಟಿದ್ದೆ. ಒಂದ್ ಹುಡುಗಿಗ್ ನಂಬಿ ಮೋಸ ಹೋಗಿ ಮತ್ ಅಂತ ಕೆಲ್ಸ ಮಾಡಕ್ ಹೋಗ್ಬೇಡ. ತಗೋ, ನಿಂಗ್ ರೊಕ್ಕ ಬೇಕಾತವ ಇಟ್ಕೋ. ಬ್ಯಾಡ ನನಗೆ. ನಾ ಬೇಕಂದ್ರ ಇಟ್ಕೋ. ನಿನ್ನ ನಂಬಿ ರೊಕ್ಕನೇ ಕೊಟ್ಟಿನಂತ ಮನಸ್ ಕೊಡಲ್ಲ. ಯಾಕ ಇವತ್ತು ಹೋಗಂಗಿಲ್ಲ ಮಂಗಳೂರು ಬಾಡಿಗೆಗೆ? ಹೋಗ್ಬೇಕು. ನನಗೂ ಒಂದ್ಸಲ ನಿನ್ನ ಗಾಡಿ ಒಳಗೆ ಕರ್ಕೊಂಡು ಹೋಗಲ್ಲ, ನನಗೂ ಸುತ್ತಾಡಬೇಕು ಅಂತ ಭಾಳ ಆಸೆ ಐತಿ. ಈ ಗಾಡಿ ಒಳಗೆ ನೀ ಮಂಗಳೂರು ಬರ್ತಿ, ಹೋಗಾಗಿರುವಾಗ ಆಕಾರ ಬರಾಗಿರೋದಿಲ್ಲ ನೋಡು. ಅಲ್ಲ ಚೈನಿ ಮಾಡಕ್ಕೆ ಹೊಂಟೀನಿ. ನಾ ಗಾಡಿ ದುಡ್ಸಾಕೆ ಹೋಗಿರ್ತೀನಿ, ಗಾಡಿ ಬಾಡಿಗೆ ಹೋಗಿರ್ತೀನಿ. ಗಾಡಿ ಜೊತೆ ನೀ ಹೋಗ್ತೀಯಲ್ಲ, ನಿನ್ನ ಜೊತೆ ಬರಬೇಕು ಅಂತ ಆಸೆ. ಆ ಒಂದಿನ ಬರಲಿ, ಜೋಡಿ ಮ್ಯಾಗ ಇಡೀ ಜಗತ್ತು ಸುತ್ತಿ ಬರೋಣ. ಮತ್ತು ಆ ದಿನ ಯಾವಾಗ ಬರ್ತದೆ? ನೀವು ಒಪ್ಕೊಂಡ ಮ್ಯಾಗ. ನಾ ಒಪ್ಕೊಂಡಿನಲ್ಲ. ಪ್ರೀತಿ ಒಪ್ಕೊಂಡಿ, ಮದುವೆಗೆ. ಓಹೋ, ಹಿಂಗೇನ? ವೆಯ್ಟ್ ಮಾಡು, ನಿಮ್ಮ ಮನೆ ಸುಸಿಯಾಗಿ ನಿನ್ನ ಕೈ ಹಿಡಿದು ಬಂದೇ ಬರ್ತೀನಿ. ಬೈಯಾಕೆ ಬಂದೀವೋ ಎದಕ್ಕೆ ಬಂದೀವೋ ಒಂದು ಗೊತ್ತಾಗಬಲ್ದು. ಯಾಕೆ ಹಿಂಗೆ ನೋಡಾಕತ್ತಿ? ಬದಲಾಗಿಯೋ ಇಲ್ಲೋ ಅಂತ ನೋಡೋಕೆ ಬಂದೀನಿ. ಬದಲಾಗಲಿಲ್ಲ ಅಂತಂದ್ರೆ ನಾ ಬೈಯೋಕೇನೋ ಹೊಡೆಯೋಕೇನೋ. ಬದಲು ಆಗಬಾರ್ದು ಅಂದ್ಕೊಂಡಿದ್ದೆ, ಏನೋ ಮನಸ್ಸು ಕೇಳಿಲ್ಲ, ಬದಲು ಮಾಡೈತಿ. ಎಲ್ಲ ತಿನ್ನೋದು ಬಿಟ್ಟಿನೇಳ. ಗುಡ್. ಜಳಕ ಅದು ಮಾಡಿ ಇಲ್ಲೋ, ಹಿಂಗ್ಯಾಕದೆ? ತಿಳಿದು ಮಾತಾಡ್ತೀವೋ ತಿಳ್ಳಾರ ಮಾತಾಡ್ತೀವೋ? ಒಂದು ಸಲ ನಮ್ಮ ಗಾಡಿ ಲೈನಿಗೆ ಬಂದು ನೋಡಿ ಗೊತ್ತಾಗ್ತದ. ನೈಟ್ ಗಾಡಿ ಲೋಡ್ ಮಾಡಬೇಕು, ಮಂಗಳೂರು ಹೋಗಬೇಕು ಬರಬೇಕು. ಅಲ್ಲಿ ನಮ್ಮ ಮನೆ ಜಳಕ ಮಾಡಕ್ಕೆ ಇದ್ದಲ್ಲೇ ಚಾದಂಗಡಿ ಇದ್ದಲ್ಲಿ ಮುಖ ತಕ್ಕೊಂಡ್ಸ ಮತ್ತೆ ಗಾಡಿ ಮ್ಯಾಗೆ ಹೋಗ್ಬೇಕು. ಈಗ ಬಂದಿನ ಮುಂಜಾನೆ ಸ್ವಲ್ಪ ತಡಿ ಮನೆಗದ ಹೋಗಿ ಸ್ವಲ್ಪ ಜಳಕ ಮಾಡಿ ನಿದ್ದೆ ಮಾಡಿ ಚಂದ ಅವು ಸ್ವಲ್ಪ ನಿನ್ನ ಮುಂದೆ ಚಂದ ಅಂದ ಕಾಣ್ತೀನಿ. ಕಣ್ಣಿಗೆ ನಿದ್ದೆ ಇಲ್ಲ ಅಂತಂದ್ರೆ ಇಲ್ಲೇನು ಮಾಡ್ಲತ್ತಿ? ಹೋಗಿ ಮಕ್ಕೋಬೇಕಿಲ್ಲ? ನಿದ್ದೆ ಅನ್ನೋದು ಎಂದೋ ಸುಟ್ಟು ಹೋಗ್ಬಿಟ್ಟದ. ನಾನು ಹಿಂಗೆ ಏನು ಹೇಳಿದೆ, ನೀ ಏನು ಮಾಡಿ ನಿಮ್ಮನ್ಯಾಗ ಒಪ್ಕೊಂಡ್ರೆ ನಿಮ್ಮನ್ಯಾಗ ಒಪ್ಕೊಳ್ಳೋದಾಟಿರಲಿ, ನನ್ನ ಮದುವೆ ಆಗ್ತಿ. ಮೊದಲು ಚಂದಂಗೆ ಗಾಡಿ ಮ್ಯಾಗ ದುಡಿ, ರೊಕ್ಕ ಮಾಡು, ಮದುವೆ ಏನು ಆಮ್ಯಾಗ ಇದ್ದಿದೆ ಅಲ್ಲ. ಹೇಳುವಾಗ ಎಲ್ಲರೂ ಇದನ್ನೇ ಹೇಳ್ತಾರೆ, ನಾವು ಹುಚ್ಚಿರತ್ಲೆ ದುಡಿದು ರೊಕ್ಕ ಮಾಡಬೇಕು, ರೊಕ್ಕ ಮಾಡಿ ಆಮೇಲೆ ನಿಮ್ಮ ಮನೆಗೆ ಹೆಣ್ಣು ಕೇಳಕ್ಕೆ ಬರಬೇಕು, ನಿಮ್ಮ ಮದುವೆ ಆಗಿ ಬರಬೇಕು. ನೀವು ಅವಾಗ ಯಾವನೋ ಕಟ್ಕೊಂಡು ಹೋಗಿಬಿಟ್ಟಿರ್ತೀರಿ. ನಾವು ಗೊಳ್ಳೆ ಮಾಡಿ ಇಟ್ಟಿರ್ತಿಲ್ಲ ರೊಕ್ಕ ದುಡ್ದು ಅವು ಆಮೇಲೆ ಕುಡಿಯಾಕ ತಿನ್ನಾಕ ಚಟ್ಟಕ್ಕೆ ಇದಕ್ಕೆ ಆಗಿ ಹೋಕ್ಕವು. ಹಂಗೇನ್ರ ವಿಚಾರ ಐತೇನು? ಆಕಿ ಯಾವಕಿನೂ ಒಬ್ಬಾಕಿ ಮೋಸ ಮಾಡ್ಯಾಳ ಅಂತೇಳಿ ನಂಗೆ ಯಾಕೆ ಹಿಂಗೆ ಮಾತಾಡ್ತೀನಿ ನೀನು? ಸುಮ್ಮಿದ್ದವನ ಕಣ್ಣಿಗೆ ಬಿದ್ದಿ. ಹುಮ್ಮ ಮನಸ್ಸು ಕೇಳಬೇಕಲ್ಲ. ಇಷ್ಟಪಟ್ಟೈತಿ, ಪಡ್ಕೋಬೇಕಂತ ಆಸೆ ಪಡಾಕತ್ತೈತಿ. ಯಾಕೆ ನೀನು ಇಷ್ಟಪಟ್ಟಿದ್ದಪ್ಪ, ಆಸೆ ಪಟ್ಟಿದ್ದಪ್ಪ, ನೀ ಹೇಳ್ದಂಗೆ ಕೇಳೈತಪ್ಪ.
ಯಾವುದು ತಪ್ಪಲ್ಲ, ನೀ ಏನು ಅವಸರ ಮಾಡ್ತೀಯಲ್ಲ ಅದೇ ದೊಡ್ಡ ತಪ್ಪು. ಸಿಗ್ಬೇಕಂತಂದ್ರೆ ಕಾಯ್ಬೇಕು. ಕಾಯ್ತೀನಿ, 1 ವರ್ಷ ಕಾಯ್ತೀನಿ, ನೋಡು ಏನಾಗತ್ತೆ. ಕಾಯುವಂತಿ ಮೊದಲು ಕಾಯ್ತಾ? ಯಾಕೆ? ಮೊನ್ನೆ ಜಾತ್ರೆಗೆ ಹೋಗಿದ್ದೆ, ನಿನ್ನ ಸಲುವಾಗಿ ಒಂದು ಗಿಫ್ಟ್ ತಂದೇನೆ. ಅದನ್ನ ಯಾಕೆ ತರಕ್ಕೆ ಹೋಗಿದ್ದೆ? ನೀ ಬೇಕಂತ ತಂದೀನಿ, ಕಾಯ್ತಾರೋ ಮೊದಲು. ಇದು ಯಾವಾಗಲೂ ನಿನ್ನ ಕೈ ಒಳಗೆ ಇರಬೇಕು. ಇದಕ್ಕೆ ನೋಡಿದಾಗೆಲ್ಲ ನಂದೇ ನೆನಪು ಬರ್ಬೇಕು ನಿಂಗೆ. ನಿನ್ನ ಮಾತು ಅಷ್ಟ ಸಾಕ ನೀನು ನೆನಪು ಬರಾಕ. ಈ ಬಡವಾಗ ಏನೋ ಕೊಡುವಷ್ಟು ಸಿರಿತನ ಏನೋ ಬಂದಿಲ್ಲ. ಆದ್ರೆ ನನ್ನ ಕೈಲಿ ಕೊಡೋದಾದ್ರೆ ಪ್ರೀತಿ ಒಂದ ಕೊಡ್ತೀನಿ. ನಿನ್ನ ಪ್ರೀತಿ ಒಂದೇ ಸಾಕು. ನೀ ಹೇಳ್ತೀಯ ಅಂತ ನೀ ಹೇಳ್ದಂಗೆ ನಂಗೆ ಮಾಡೋಕ್ಕಾಗಲ್ಲ. ನನ್ನ ಮನ್ಸಿಗೆ ಬಂದಿದ್ದೆ ನಾ ಮಾಡಕ್ಕೆ. ನನಗ್ರೆ ಅವ್ಗೆ ಒಳ್ಳೇದು ಮಾಡೋಕ್ಕಾಗಲಿಲ್ಲ. ನೀರೇ ಒಳ್ಳೇದು ಬಯಸೋಂಗ. ಇವತ್ತೆಲ್ಲ ನಾಳೆನೋ ಒಪ್ಕೋತೀನಿ, ಆದರೆ ಅವ್ನಿಗೆ ಜವಾಬ್ದಾರಿ ಬಂದಾಗೆ ನಾ ಮದುವೆ ಆಗ್ತೀನಿ. ನಾನು ಹಂಗೆ ಹೇಳಿದ್ದೆ ಅವಂಗ, ಆದರೆ ನೀನು ಹಿಂಗೆ ಹೇಳಿ ಮೋಸ ಮಾಡಬೇಡ. ಆಕಸ್ಮಿಕವಾಗಿ ಪರಿಚಯ ಆಗಿದ್ದು, ಸಂಬಂಧ ಅನ್ನೋದು ಗಟ್ಟಿ ಇತ್ತು ಅಂತಂದ್ರೆ ಏನಾಗಬೇಕು ಅದು ಹಾಗೆ ಆಗ್ತದೆ. ನೀವಿಬ್ರು ಮಾತಾಡೋದು ನೋಡ್ರೆ ನನಗಿಂತ ಹೆಚ್ಚ ನಿನ್ನ ಹಚ್ಕೊಂಡಂಗ ಅಂತಾನೆ. ಅದಕ್ಕೆ ನೀ ಏನು ತಿಳ್ಕೊಳ್ಳಿಲ್ಲ ಅಂದ್ರೆ ನಿನಗೂ ಅವ ಇಷ್ಟ ಆಗಿದ್ದಂದ್ರೆ ಮದುವೆ ಮಾಡ್ಕೊ. ಸದ್ಯಕ್ಕಂತೂ ನಂಗೇನು ಹೇಳೋಕ್ಕಾಗಲ್ಲ. ಟೈಮ್ ಬಂದಾಗ ನಾನು ನಿನ್ನ ಮುಂದೆ ಹೇಳ್ಕೊತೀನಿ. ನಿನಗಾಕಿ ಬೇಕಾ? ಆಕಿನ ಇಷ್ಟಪಡತಿ? ಹೇ, ಯಾಕೆ ನಂಬ್ತೀಯೋ? ನನ್ನಂಗೆ ಆಕಿನೂ ಮೋಸ ಮಾಡಿ ಹೋದಳು ಅಂದ್ರೆ? ಮೋಸ ಮಾಡ್ತಾಳೋ ಬಿಡ್ತಾಳೋ ನನಗೆ ಗೊತ್ತಿಲ್ಲ. ಜೀವನ ಪೂರ್ತಿ ಜೋಡಿ ಇರ್ತಿ ಅಂತ ನೀನು ನಂಬಿದ್ನಲ್ಲ, ನೀನು ಗೊತ್ತಿಲ್ದಂಗೆ ಮೋಸ ಮಾಡಿ ಹೋದಿ. ನಾ ಹುಚ್ಚರೊಳಗೆ ಹುಚ್ಚಾದೆ, ಚಟಿಗೇಡೆ ಅದೆ, ಏನು ಬೇಕಾದದೆ. ಯಾವ ಹೊತ್ತಿಗೆ ಹೆಂಗೆ ಗಾಡಿ ಹೊಡಿತೀನಿ ಅನ್ನೋದು ಗೊತ್ತಾಗೋದಿಲ್ಲ. ಏನೋ ಚಟ ಬಿಡ್ಸಕತ್ತಾಳೆ, ಭಾಳ ಹಚ್ಕೊಂಡರತ್ಲಿ ಮಾಡಕತ್ತಾಳೆ. ಕೂತ್ರು ನಿತ್ರು ಬೆಟ್ಟಿಗೆ ಬರ್ತಾಳೆ. ಮತ್ತು ನಿನ್ನ ಮನಸ್ಸಂತರೂ ಸಾತ್ರು ನನಗೆ ಸಿಗೋದಿಲ್ಲ. ಒಂದು ವೇಳೆ ಸಿಕ್ತರು ನೀ ನಾನು ಹೆಂಡತಿ ಆಗೋದಿಲ್ಲ. ಆಕಿನ ಇಷ್ಟಪಡಾಕತ್ತೀನಿ. ನಿನ್ನ ಕೈಲೇ ನನ್ನ ಪ್ರೀತಿ ಉಳಿಸ್ಬೇಕು ಅನ್ನೋದಿತ್ತಂದ್ರೆ ಆಕೆ ನನ್ನ ಜೋರು ಮಾಡಲ. ಆಕೆಗೆ ನಮ್ಮ ಪ್ರೀತಿ ಮಾಡಿದ್ದು ಗೊತ್ತೈತಿ, ಎಲ್ಲನೂ ಗೊತ್ತೈತಿ. ಎಲ್ಲನೂ ಗೊತ್ತಿದ್ರು ಹೆಂಗೆ ಮದುವೆ ಆಗ್ತಾಳೆ ಆಕಿ? ನಾ ಆಕಿನ ಮುಂದೆ ಏನೇನೂ ಮುಚ್ಚಿಟ್ಟಿಲ್ಲ. ನೀ ನನ್ನ ಬೆಟ್ಟಿಗೆ ಬಂದಾಗ ಈಕಿನ ನಾನು ಪ್ರೀತಿ ಮಾಡಿದ ಹುಡುಗಂತೂ ಹೇಳ್ಕೊಂಡೀನಿ. ಹೆಂಗೆ ತಿರ್ಗಾಕತ್ತಿದ್ನಿ ನನಗೆ ಗೊತ್ತೈತಿ. ಅದನ್ನೆಲ್ಲ ದೂರ ಮಾಡಿ 4 ಮಂದಿ ಚಂದಾಗ ಬದಕಂತ ಹೇಳಿಕೊಡಾಕತ್ತಾಳ. ಆಸರಾಗ್ಯಾಳ. ಮತ್ತು ನೀನು ಅಂತೂ ಸಿಗೋದಿಲ್ಲ. ಆಕಿನಾರ ಒಂದು ಮಾಡ, ನಿನ್ನ ಪ್ರೀತಿ ಮಾಡಿದಕ್ಕೆ ಸ್ವಲ್ಪ ಋಣನ ತೀರ್ಸ್ದಂಗೆ ಆಗುತ್ತೆ. ಆಕಿ ಭಾಳ ಸಾಲಿ ಕಲ್ತಾಳ. ನೀ ಮೊದ್ಲ ಡ್ರೈವರ, ನನ್ನಂತಕ್ಕೆ ನಾನು ನಿಂತಿಲ್ಲ. ಆಕೆ ನಿಂತಿರ್ತಾಳ. ನಿಂದ್ರು ಮನಸ್ಸಿದ್ರೆ ನಿಂತಿರ್ತಾಳ, ಹೋಗು ಮನಸ್ಸಿದ್ರೆ ಹೋಗಿರ್ತಾಳ. ನಿಮ್ಮ ಮ್ಯಾಗ ಹಬ್ಬ ಹುಣ್ಣಿಗೆ ತವ್ರ ಮನೆಗೆ ಬಂದು ಮಾರಿ ತೋರಿಸಿ ಹಿಂಗೆ ಮರ್ಗ ಹಚ್ಚಿದಂದ್ರೆ ನಾ ಇರಬೇಕು, ಸಾಯ್ಬೇಕು. ಏನೋ ಮನಸ್ಸು ಆ ಕಡೆ ಹೊಳ್ಳಾಕತ್ತದ. ನಿನ್ನ ಮರಿಬೇಕಂದ್ರೆ ನಾ ಆಕಿನ ಪ್ರೀತಿ ಮಾಡಬೇಕು. ನನ್ನ ಜೀವನದಾಗ ಇರೋಕ್ಕಿದ್ರೆ ಇದ್ದಿರ್ತಾಳ, ಹೋಗಕ್ಕಿದ್ರೆ ಹೋಗಿರ್ತಾಳ. ಮುಂದಿನ ಯಾಕೆ ಮಾತಾಡ್ತೀನಿ ನೀನು? ಅಷ್ಟೆಲ್ಲ 108 ದೇವ್ರ ಹಾನಿ ಮಾಡ್ದಕ್ಕೆ ನೀನ ನಿಂತಿಲ್ಲ. ಇನ್ನು ಆಕಿನ ಬಗ್ಗೆ ನೀನು ಹೇಳ್ತಿ? ಈಗೇನ ಆಕಿನ ನೀನ ಒಂದು ಮಾಡ್ಬೇಕಾ? ಆಯ್ತು, ನೀನು ಪ್ರೀತಿ ಮಾಡಿದ್ಕ ಮಾಡ್ತೀನಿ. ಹಿಂಗ್ಯಾಕೆ ಮಾಡಾಕತ್ತ ಅಂತ ಅನ್ಕೋಬೇಡ. ಮನ್ಯಾಗ ಅಕ್ಕ ಅಪ್ಪ ಅವ್ವ ಒಂದು ಸಾವು ನಾನು ಚಿಂತೆ ಮಾಡಾಕತ್ತಾರ. ಯಾವುದ್ರ ಒಂದು ಹುಡುಗಿ ನೋಡಿ ಮದುವೆ ಆಗೋ ಅನ್ನಕತ್ತಾರ, ಹೆಣ್ಣು ನೋಡಕ್ಕೆ ಹೋಗೋಣ ಬಾ ಅನ್ನಕತ್ತಾರ. ನಿನ್ನ ಬಿಟ್ಟು ಯಾವಕ್ಕೂ ಕಣ್ಣೆತ್ತು ನೋಡೋಕ್ಕಾಗವಲ್ದು. ಏನೋ ಮನಸ್ಸು ಒಂಥರ ತಿರುಗಿಬಿಟ್ಟೈತಿ. ಆಕಿನ ಜೊತೆ ಚಂದ ಇರ್ತೀನಿ. ಮಾತಾಡ್ಕೊಂಡು ಬರ್ತೀನಿ, ಇಲ್ಲೇ ಇರು. ಯವ್ವ, ಮೊದಲ ಊರಾನ ಮಂದಿ ನಿನ್ನ ಬಗ್ಗೆ ಭಾಳ ಆಡ್ಕೊತಿದ್ರವ್ವ, ಭಾಳ ಆಡ್ಕೊತಿದ್ರು. ಆದ್ರೆ ನೋಡು, ಈಗ ನೀನು ಚಂದನ ಒಬ್ಬ ಹುಡುಗನ ಮದುವೆ ಆಗಿ ಬಾಳ್ವೆ ಅಂತಾಗಿ ಊರು ತುಂಬ ಊರಿಗೆ ಊರ ನೀನು ಹೊಗಳತೈತಿವ. ನನಗಿದನ್ನು ನೋಡಿ ಭಾಳ ಆನಂದ ಆಕೈತಿ ಮಗಳ, ನೀನು ನೋಡಿದ್ರೆ. ಆದ್ರೆ ಹಂಗೆ ನನ್ನ ಮಗಳದೊಂದು ಕಲ್ಯಾಣ ಆಗಿಬಿಟ್ರೆ ಭಾಳ ಭಾಳ ನೆಮ್ಮದಿಯಿಂದ ಜೀವ ಬಿಡ್ತೇನೆ ನೋಡುವ ನಾನು. ಅಪ್ಪ, ಹಾಗೆಲ್ಲ ಮಾತಾಡಬೇಡ. ಕಾಕ, ನಿನಗೂ ವಯಸ್ಸಾಯ್ತು. ಇಷ್ಟೆಲ್ಲ ಚಿಂತೆ ಮಾಡೋಕ್ಕಿಂತ ಒಂದು ಒಳ್ಳೆ ಹುಡುಗ ನೋಡಿ ಮದುವೆ ಮಾಡಿಬಿಡು. ಯವ್ವ, ಈಕೆ ಓದಿದ್ದಕ್ಕೆ, ಈಕಿನ ನಾ ಬೆಳೆಸಿದ್ದಕ್ಕೆ, ಈಕಿಗೆ ತಕ್ಕಂಥವರ
ಎಲ್ಲಿ ಸಿಗಬೇಕವ್ವ? ಭಾಳ ಕಲ್ತಾಳವ, ಭಾಳ ಕಲ್ತಾಳ. ಕಾಕ ನೀ ನೋಡೋದ್ಕಿಂತ ಆಕಿ ಮನ್ಸಿಗೆ ಯಾರು ಬರ್ತಾರಲ್ಲ ಅವ್ರ ಜೊತೆ ಮದುವೆ ಮಾಡಿಬಿಡ್ಲಾ. ಯವ್ವ, ಮದುವೆ ಮಾಡ್ಕೋ ಅಂತ ಹೇಳಿಕೀಗ ನಾನು ಭಾಳ ಜುಲ್ಬಿ ಮಾಡಕತ್ತೇನೆ ಬೇ. ಅಲ್ಲ ಇರಲಿ, ಈಗ ನಾವೊಂದು ಮಾತು ಹೇಳ್ತೀನಿ. ಈಕಿಗೆ ಯಾರ ಮೇಲೆ ಮನಸ್ಸು ಐತಲ್ಲ ಅವ್ರದಾರ ಹೇಳಿಬಿಟ್ರೆ ನಾನು ನಿಂತ ಅಕ್ಕಿ ಕಾಳು ಹಾಕಿಬಿಡ್ತೀನಿ. ಹಂಗೇನ್ರಿ ಇದ್ರ ಹೇಳ್ಕೊ ನಿಮ್ಮ ಅಪ್ಪಗ. ಯವ್ವ ನೋಡು, ನಿನಗೆ ಯಾರ್ದಾರ ಮೇಲೆ ಮನಸ್ಸು ಐತೇನ ಹಂಗಿದ್ರೆ ಹೇಳು, ನಿಂತ ಭರ್ಜರಿ ಮದುವೆ ಮಾಡಿಬಿಡ್ತೇನೆ ಬಾ. ನಾನು ಮುಂದೆ ಹೇಳಕ್ಕೆ ನಿನಗೆ ಏನಾರ ಮನಸ್ಸಿಗೆ ಹಿಂದೆ ಮುಂದೆ ಅನ್ಸಾಕತ್ತಿತ್ತು ಅಂದ್ರೆ ನಿಮ್ಮ ಕದ ಅಕ್ಕಿ ಮುಂದೆ ಹೇಳು. ಆಯ್ವ, ಹೇಳ್ಕೊ. ನೀ ಅದಕ್ಕೆ ಹೆದರಬೇಡ ನೋಡ್ಬೇ. ನೀನು ಅಕ್ಕಿ ಕಾಳು ಹಾಕೋದಷ್ಟ ನನ್ನ ಕರ್ತವ್ಯ ಐತಿ. ಭರ್ಜರಿಯಾಗಿ ಮದುವೆ ಮಾಡ್ತೇನೆ. ಯಾರು ಎತ್ತ ಏನು ಅನ್ನೋದನ್ನು ಪೂರ್ತಿ ಅಕ್ಕಿ ಮುಂದೆ ಹೇಳ್ಬಿಡು. ಅಪ್ಪ ಅಕ್ಕನ ಮುಂದೆ ನಾ ಅದು ಎಲ್ಲ ಹೇಳಿನಿ. ಏನವ ನೀನು ಅಲ್ಲದೆ ನಿನ್ನ ಮುಂದೆ ಎಲ್ಲ ಹೇಳ್ಯಾಳ ಅಂತಕಿ ನೀ ಯಾಕೆ ಮುಚ್ಚಿಟ್ಕೊಳಕತ್ತಿದಿ? ಹೇಳಬಾರ್ದ ಕೊಡಿ. ಹ್ಞೂ ಕಕ್ಕ, ನನ್ನ ಮುಂದೆ ಎಲ್ಲ ಹೇಳ್ಕೊಂಡಾಳ. ನಿನ್ನ ಮುಂದೆ ಹೇಳ್ರೆ ನೀ ಏನಾರ ಅನ್ಕೋತಿ ಅಂತಂದು ನಾನು ಹೇಳಿಲ್ಲ, ಆಕಿನೂ ಹೇಳಿಲ್ಲ. ಏನು ಹುಚ್ಚವ ಅಲ್ವೇ, ಮಗಳು ಮದುವೆ ಆಗಲಿ ಅಂಥೇಳಿ ನಾವು ಓಡಾಡಕತ್ತೀನಿ ಅಂತದ್ದರಾಗ ನಿನ್ನ ಬಗ್ಗೆ ನಾ ಏನಾರ ತಪ್ಪು ತಿಳ್ಕೊತಿದ್ದೀನಿ ನಾನುವ? ಹುಚ್ಚವ ಯವ್ವ, ಯಾರು ಬಾ ಹುಡುಗ? ಕಾಕ ಅಕ್ಕಿ ಹೇಳಂದ್ರೆ ಏನು ಹೇಳ್ತಾಳ? ಅದ ಬುಲೋರ ಗಾಡಿ ಹೊಡಿತಾನಲ್ಲ ನಮ್ಮ ಓಣ್ಯಾಗ ಅದ ನೋಡ ಅವನ. ಏನು ಮಾತಾಡ್ತೀವ? ಹೋಗಿ ಹೋಗಿ ಅವಾಗ ನನ್ನ ಮಗಳನ್ನ ನಾ ಹೇಳೋದೆಲ್ಲ ಸುಳ್ಳು ಅನ್ನಿಸ್ತಿರ್ಬೋದು, ಆದ್ರೆ ಇದ್ದಿದ್ದು ಖರೆ. ಮಗಳ, ನಾ ಯಾರ ಮಾತು ನಂಬೋದಿಲ್ಲ. ಏನು ಹೇಳಕತ್ತಾಳಿಕಿ? ಏನವ್ವ, ನಿಮ್ಮಪ್ಪನ ಮುಂದೆ ನಿಂತು ಮಾತಾಡುವಷ್ಟು ದೊಡ್ಡಾಕಿ ಆಗಿಬಿಟ್ಟಿಯಲ್ಲ? ಹಾಂ, ಏಯ್, ಆ ಹುಡುಗಂದು ಇಕ್ಕಿದ ಏನೇನಾಗೈತೆ ಅನ್ನೋದು ಗೊತ್ತೈತಲ್ಲ ನಿನಗೆ? ಗೊತ್ತೈತಿಲ್ಲ ಅಂಥದ್ದಾವು. ಸಿಟ್ಟಿ ಬರ್ಬೇಡ ಕಾಕ, ನಾ ಎಲ್ಲ ಮರ್ತ ನನ್ನ ಗಂಡು ಕೂಡ ಚೆನ್ನಾಗಿ ಬಾಳ ಮಾಡ್ಕೊಂಡು ತಿನ್ನಾಕತ್ತೀನಿ. ಅವನು ಈಕಿನ ಭಾಳ ಹಚ್ಕೊಂಡಾನ, ಈಕಿನೂ ಅಷ್ಟೇ ಹಚ್ಕೊಂಡಾಳ. ಹಚ್ಕೊಂಡಾಳ ಅಂದ್ಕೊಡ್ಲೇನ? ಅವ್ ಕೊಟ್ಟು ಮದುವೆ ಮಾಡಿಬಿಡ್ಲೆ? 108 ಚಟ ಅದ ಮಗ. ನಿಂದ ಬಿಡಬೇ, ನಿಂದ ಇರಲಿ. ಅದರಂತ ಚಟ್ಗೇಡಿ ನನ್ನ ಮಗ್ಗ ಬಂಗಾರದಂತ ನನ್ನ ಮಗಳನ್ನ ಕೊಡಕ್ಕೆ ಹೋಗ್ಲೆ? ಅಪ್ಪ ಅದನ್ನೆಲ್ಲ ಬಿಟ್ಟನ, ಈಗ ಅವನಿಗೆ ಯಾವ ಚಟನೂ ಇಲ್ಲ. ನಂಬ್ಸ್ಯಾನವ ನಿನ್ನ, ನಂಬ್ಸ್ಯಾನ. ಈಕೆಂತೂ ಮೋಸ ಹೋದ್ಲ, ನಿನ್ನಂತೂ ಪುಟ್ಟಪುರ ಮೋಸ ಮಾಡ್ಯಾನವ. ನೋಡ್ಬೇ, ಅವನು ಕೊಡಿ ನೀ ಮದುವೆ ಆಗೋದ ಖರೆ ಆತು ಅಂತಂದ್ರ ನಿನ್ನ ಪಾಲಿಗೆ ನಿಮ್ಮಪ್ಪ ಸತ್ತ ಅಂತ ತಿಳ್ಕೊ. ಅಪ್ಪ ಕಾಕ ಸಿಟ್ಟಿ ಬರ್ಬೇಡ. ಸುಮ್ನಿರವ. ನಿನ್ನ ಬಾಳೆಯನ್ನು ಶುದ್ಧಾಗಿ ಒಂದು ದಂಡಿಗೆ ಹತ್ತೈತಿ ಅಂತ ತಿಳ್ಕೊಂಡ್ರ ಇಂಥದ್ರಲ್ಲಿ ನನ್ನ ಮಗಳ ಬಾಳೆಯನ್ನು ಹಾಳು ಮಾಡ್ಬೇಕಂತ ಮಾಡಿಯ? ಗೊತ್ತಾಗೋದಿಲ್ಲ ನಿನಗ? ಅಪ್ಪ ಆಕಿಂದೇನು ತಪ್ಪಿಲ್ಲ, ನಾನೇ ಅವನ ಮ್ಯಾಗ ಮನಸ್ಸು ಮಾಡಿದ್ದು. ಮನಸ್ಸು ಮಾಡಿ ಅಂದ್ರ ನೀನು ಮದುವೆ ಮಾಡಿ ಕೊಟ್ಟು ಬಿಡ್ಬೇಕನ್ನ ನಾನು? ನಿಂತ ಬೇಟಿಗೆ ಮೇಲೆ ನನ್ನ ಜೀವ ಬಿಡಂದ್ರೆ ಬಿಡ್ತೇನೆ. ಆದ್ರೆ ನಿನ್ನ ಅವನು ಒಂದು ಮಾಡೋದಂತೂ ಈ ಜನಪದಾಗ ಸಾಧ್ಯ ಇಲ್ಲ. ಹೇಳುವಷ್ಟು ಹೇಳೇನಿ, ಇನ್ಮೇಲೆ ನಿನಗೆ ಬಿಟ್ಕೊಟ್ಟಿದ್ದು. ಹಾಂ, ಹೇಳೋಷ್ಟು ಹೇಳೇನಿ, ಇನ್ನು ನಿನಗೆ ಬಿಟ್ಟು ಕೊಟ್ಟಿದ್ದು ಅಂತ ನೋಡು. ನಿನ್ನ ಜೀವನ ಹಾಳಾಗೈತೆ ಅಂತ ಮತ್ತೊಬ್ಬರ ಜೀವನ ಹಾಳು ಮಾಡಕ್ಕೆ ಬಂದಾಳಿಕೆ. ಹೋಗ ದೊಡ್ಡಿಸ್ತಾನ ಮಾಡಕ್ಕೆ ಬಂದ, ದೊಡ್ಡಿಸ್ತಾನ. ನಾ ಬದುಕಿರೋದ್ರೊಳಗೂ ನನ್ನ ಜೀವ ತೆಗಿಬೇಕಂತ ಮಾಡಿ ಅನುವ ಸಂದ ಸತ್ಬೇಕು ಏನಾರ ಮಾಡ್ಕೊಂಡು ಹೋಗು. ಆದ್ರೆ ನಾ ಬದುಕಿದ್ದಾಗಿಂತ ಕೆಟ್ಟ ಕೆಲಸ ಮಾಡಕ್ಕೆ ಹೋಗೋಣ ನನ್ನ ಮಗ ನನಗೆ ಕಂಡು ಬಂದಿದ್ದ. ಅಪ್ಪ ನೀ ಅಳಕ್ ಹೋಗ್ಬೇಡ, ಅದ್ರ ನಾ ಏನು ಮಾಡಲಿ, ನಾ ಅವನಿಗೆ ಭಾಳ ಹಚ್ಕೊಂಡೇನೆ. ಹಚ್ಕೊಳ್ಳೋಗ, ಹಚ್ಕೋ, ನೀವನ್ನ ಮನಸಾರಿ ಹಚ್ಕೋ. ಆದ್ರೆ ಒಂದು ಮಾತು ನೆನಪಿಟ್ಕೋ, ನೀ ಅವನ ಮದುವೆ ಆಗೋದ ಖರೆ ಇತ್ತು ಅಂತಂದ್ರೆ ನನ್ನ ಮಣ್ಣಾಗಿಟ್ಟು
ನೀ ಅಕ್ಕಿ ಕಾಲ ಹಾಕಿಸ್ಬೇಡವ. ಅವ್ರ ಅಪ್ಪ ಆಕಿನ ಮೇಲೆ ಭಾಳ ಕನಸು ಕಟ್ಟ್ಯಾನ. ನಿಮ್ಮಿಬ್ರು ಮದುವೆ ಮಾಡಿಸೋದು ಕನಸಿನ ಮಾತ. ಗೊತ್ತಿತ್ತ ನನಗೆ ಮುಂದೊಂದಿನ ಆಕಿನೂ ನಿನ್ನಂಗೆ ಡೈಲಾಗ್ ಹೊಡೆದು ಹೋಗತ್ತಾಳ ಗೊತ್ತಿತ್ತು. ಬ್ಯಾಡ ಅಂದ್ರು ಪ್ರೀತಿ ಮಾಡ್ತಾವು, ಮದುವೆ ಆಗೋಣ ಅಂದ್ರೆ ಹಿಂಗೆ ಕಾರ್ಬಾರ್ ತೊಗೊಂಡು ನಿಂದಿರ್ತಾವೆ. ಸುಮ್ ಟೈಮ್ ಪಾಸಿಗೆ ಮಾಡ್ತಾರೆ ಯಾರಿಗೆ ಗೊತ್ತ. ನೋಡು ಹೋಗಿ ಹೋಗಿ ನಿನ್ನ ಮುಂದೆ ಹೇಳಕತ್ತೀನಿ, ನೀನು ನಾನು ಟೈಮ್ ಪಾಸಿಗೆ ಮಾಡಿ ಹೋದಕ್ಕಿಲ್ಲ. ಆಕಿಗೆ ನನಗೆ ಹೊಲಿಸಿ ಮಾತಾಡಕ್ಕೆ ಹೋಗ್ಬೇಡ. ನನ್ನ ಮದುವೆ ಆದರೂ ಬಂದಾಗೊಮ್ಮೆ ನೀನ ಬೇಕಂತಂದ ನಿನಗೆ ಮಾತಾಡಿಸ್ತೀನಿ ಇಲ್ಲ. ಬಂದಾಗ ಮಾತಾಡಿಸ್ತೀವಿ, ನೆನಪಿನ ಸಂಬಂಧ ಮಾತಾಡ್ತೀವಿ. ಅದ ನಿನ್ನ ಜೋಡಿ ನಿನ್ನ ಗಂಡ ಬಂದ್ರೆ ನೋಡ್ದಂಗೆ ಹೋಗಿ ನಾವಾಗ ಸುಮ್ಮನೆ ಇರಬೇಕು. ನೀ ಅಂತೂ ಒಂದು ಜೋಡು ಮಾಡ್ಕೊಂಡು ನಾ ಜೋಡು ಮಾಡ್ಕೋಬೇಕಲ್ಲ, ನಾನು ಜೀವನ ನೋಡ್ಕೋಬೇಕಲ್ಲ. ಅವ್ವ ಅಪ್ಪ ಅಕ್ಕ ಕೇಳಕ್ಕೆ ಮನ್ಯಾಗ ಅದಾರ, ಅವ್ರನ್ನೆಲ್ಲ ನಾನು ನೋಡ್ಕೋಬೇಕಲ್ಲ. ನಿನ್ನ ಬಗ್ಗೆ ನಿಮ್ಮ ಮನ್ಯಾಗ ಅಷ್ಟು ಚಿಂತೆ ಮಾಡೋರು ಇದ್ರಂದ್ರೆ ಎಲ್ಲರೂ ಹೆಣ್ಣು ತೆಗೆದು ಮದುವೆ ಮಾಡ್ತಾರೆ ಬಿಡು. ನೀ ಯಾಕೆ ಅಷ್ಟು ಚಿಂತೆ ಮಾಡ್ತಿ? ಏನಂಥೇಳಿ ಬೇರೆ ಕಡೆ ಹೆಣ್ಣು ಕೇಳಕ್ಕೆ ಹೋಗ್ಬೇಕಾ? ಮಗ ಒಬ್ಬೇಕಿನ ಪ್ರೀತಿ ಮಾಡಿ ಹಾಳು ಆಗ್ಯಾನ್ರಿ ಅಂತ ಹೆಣ್ಣು ಕೇಳಬೇಕಾ? ಇಲ್ಲ ಒಬ್ಬೇಕಿಂದ ಬೆನ್ನತ್ತಿ ಚಟಿಗೇಡಿ ಆಗ್ಯಾನ್ರಿ ಅಂತ ಮಾತು ಹೆಣ್ಣು ಕೇಳಬೇಕಾ? ಏನು ಕೇಳಬೇಕಾ? ಹೋಗೋದು ಹೋದಿ ಆಕೆ ಒಬ್ಬಕ್ಕೆ ಬರೋಕೆ ಬಂದ್ಲು, ಆಕಿನಾರ ಜೋಡು ಮಾಡ್ಕೊಂಡೆ ಅಂದ್ರೆ ನನ್ನ ಜೀವನ ಅವ್ವ ಅಪ್ಪನ ಮುಂದೆ ಜಕ್ಕೊಂಡ್ರೆ ಹೋಗ್ತೀನಿ. ನಿನ್ನ ಜೀವನದ ಬಗ್ಗೆ ನೀ ಅಷ್ಟೇ ವಿಚಾರ ಮಾಡ್ತಿ, ಆ ಹುಡುಗಿ ಬಗ್ಗೆ ವಿಚಾರ ಮಾಡ. ಅವ್ರ ಅಪ್ಪ ನಿನಗೆ ಕೊಡಂಗಿಲ್ಲ. ನೀ ನಾನು ನಿಜವಾಗ್ಲೂ ಪ್ರೀತಿ ಮಾಡಿದ್ದೆ ಅಂದ್ರೆ, ನನ್ನ ಪ್ರೀತಿ ಏನಾರ ನಿನಗೆ ಕಾಡಾಕತ್ತಿತ್ತಂದ್ರೆ ಆಕಿನ ನನ್ನ ನೀನಾಗೆ ಒಂದು ಮಾಡ್ತಿ. ಇಂಥ ಮಾತಿನಾಗ ನಾನು ಸಿಗಿಸಿಡ್ಬೇಡ. ಮತ್ತು ಹೆಂಗೆ ಇವಾಗ? ನನ್ನ ಕೇಳಿದ್ರೆ ನಾ ಏನು ಹೇಳ? ನಿನ್ನ ಮದುವೆ ಆಗ್ಬೇಕಂತ ನಿನ್ನ ಹೆಸರು ಮ್ಯಾಗ ಕಾಯ್ಕೋತ ಕೂತೀನಿ. ನಿಮ್ಮಪ್ಪ ನೀವು ಒಪ್ಪಿಸ್ಬೇಕು. ನಿನ್ನ ಬಗ್ಗೆ ಅಂತೂ ಎಲ್ಲ ನಮ್ಮ ಅಪ್ಪಗೆ ಗೊತ್ತು. ನಿನ್ನ ಜೊತೆ ಮದುವೆ ಮಾಡೋದು ಡೌಟ್. ನಿನ್ನ ಮನುಷ್ಯನ ಮಾತು ನಿಮ್ಮ ಅಪ್ಪನ ಮ್ಯಾಗ ಹಾಕಿ ಮಾತಾಡಕತ್ತೀಯನ? ನಾನು ನಿಮ್ಮ ಅಪ್ಪಂದು ಏನೂ ವಿಚಾರ ಮಾಡಲ್ಲ, ನಿಂದಷ್ಟೇ ಹೇಳ. ಯಾರೋ ಒಬ್ರು ನಿಂಗೆ ಮೋಸ ಮಾಡಿದ್ರು ಅಂತ ನನಗೂ ಹಾಗೆ ಅನ್ಕೋಬೇಡ. ನೀ ಮಾತಾಡೋ ಮಾತು ಹಂಗದಾವ, ನಮ್ಮ ಮತ್ತೆ ಹಂಗೆ ತಿಳ್ಕೊಬೇಕಲ್ಲ. ನೀ ಗಟ್ಟಿ ನಿರ್ಧಾರ ಮಾಡ, ನಾ ಗಟ್ಟಿಯಾಗಿರ್ತೀನಿ. ನಮ್ಮಪ್ಪಗೆ ಹೇಳಷ್ಟು ಹೇಳೀನಿ, ಇನ್ನೂ ಬೇಕಾದ್ರೆ ಹೇಳ್ತೀನಿ. ಆದ್ರೆ ನೀ 4 ಮಂದಿ ಒಳಗೆ ಚಲೋ ಬದುಕು ತೋರಿಸ್ಬೇಕು. ನೀ ಹೇಳಿದ ಮ್ಯಾಗ ನಾ ಇಷ್ಟು ಬದಲಾಗಿ ಇಷ್ಟು ಚಂದ ಬದುಕಾಕತ್ತೀನಿ, ಇನ್ನೂ ನಾ ಚಲೋ ಬದುಕಾಕತ್ತೆ ಅಂತ ನಿನಗೆ ಅನ್ಸೋಲ್ದ? ಹಾಂ, ನನಗನ್ಸೈತಿ, ನಮ್ಮಪ್ಪಗೆ ಅನ್ಸ್ಬೇಕಲ್ಲ, ನೋಡಿದ 4 ಜನಕ್ಕೆ ಅನ್ಸ್ಬೇಕಲ್ಲ. ನನ್ನ ಜೊತೆ ಮದುವೆ ಮಾಡೋದು ಅಲ್ಲಾರ್ಕ ನಿಮ್ಮಪ್ಪ ನನ್ನ ಮ್ಯಾಗ ಏನರ ಒಂದು ನಿಮಿತಿ ವರ್ಷವ ನೋಡಿದ 4 ಮಂದಿ. ಈಗಿನ ಕಾಲದಾಗ ಡ್ರೈವರ್ಗಳು ಹೆಂಗೆ ನೋಡ್ತಾರ ನಿನಗೆ ಗೊತ್ತೈತ್ಲ, ಹಂಗೆ ನೋಡೋರು. ಯಾರು ನಮ್ಮ ಬಗ್ಗೆ ಮಾತಾಡಬೇಕು? ನೀನಾಗೆ ಬಂದು, ನೀನಾಗೆ ಪ್ರೀತಿ ತುಂಬಿ, ನೀನಾಗೆ ಬದಲು ಮಾಡಿ, ಈಗ ನೀನಾಗೆ ಹೆಂಗೆ ಮಾತಾಡಕತ್ರ? ಬದುಕಬೇಕು, ಸಾಯ್ಬೇಕು? ನೋಡು, ನಂಗೆ ಅಕ್ಕಿನ ಥರ ತಿಳ್ಕೊಬೇಡ. ನೀ ನಂಗೆ ನಂಬಿ ಅಂತಂದರೆ ನಾನು ನಿನ್ನ ಜೊತೆ ಇದ್ದೇ ಇರ್ತೀನಿ. ಅಕ್ಕಿ ಅಂತ ಯಾಕೆ ಅಕ್ಕಿ ನೆನಪು ಮಾಡ್ತಿ? ಮರ್ತು ತನಗೆ ಅದೇನಲ್ಲ, ನಿನ್ನ ಮುಂದೆ ನಾ ಹೇಳ್ಕೊಂಡಿನಲ್ಲ, ಇನ್ನು ಮುಂದೆ ನಾ ಚಂದ ಬದುಕ್ತೀನಿ ಅಂತೇಳಿ. ಆಕಿನ ಮರಿಬೇಕಂತ ಇಷ್ಟು ದಿನ ಚಟಿಗೇಡಿ ಆಗಿದ್ದು. ಈಗ ನೀ ಬಂದ್ಮ್ಯಾಗ ನಾ ಹೆಂಗೆ ಬದುಕಾಕತ್ತೀನಿ ನಿನಗೆ ಗೊತ್ತೈತಿಲ್ಲ. ಎಷ್ಟೇ ಆದರೂ ಆಕೆ ನೀನು ಹಳಿಡವು ಅಲ್ಲಪ್ಪ. ಈಗೀಗ ಆಕಿನ ಜೊತೆ ಜಾಸ್ತಿನೇ ಮಾತಾಡ್ಲತ್ತಿ. ಮನಸ್ಸು ಕೊಡೋಕೆ ನಾ ಹಿಂಗೆ ಮನಸ್ಸಿಗೆ ಚುಚ್ಚು ಮಾತಾಡಕತ್ತಿ ಅಂದ್ರೆ ನಾ ಏನು ಮಾತಾಡಲಿ? ಆಕಿನಾಗಿ ಬಂದು ಮಾತಾಡಿಸಿದ್ರೆ ಮಾತಾಡಬಾರ್ದಂದ್ರೆ ಹೇಳಿ ಬಿಟ್ಟು ಬಿಡ್ತೀನಿ. ಆದ್ರೆ ನೀ ಹಿಂಗೆ ಮಾತಾಡೋಕೆ ಹೋಗಬೇಡ. ಒಂದು ಮಾತು ಹೇಳ್ತೀನಿ, ಬೇಜಾರಾಗಬೇಡ. ಅಕಸ್ಮಾತ್ ನಮ್ಮಪ್ಪ ಬೇರೆಯವ್ರ ಜೊತೆ ಮದುವೆ ಮಾಡಿದ್ರು? ಎಲ್ಲರ ಹಂಗಲ್ಲ ಅಂತ ನಾ ತಿಳ್ಕೊಂಡಿನಿ. ಎಲ್ಲರ ಲಿಸ್ಟ್ನಾಗ ನೀ ಸೇರಕ್ಕೆ ಹೋಗಬೇಡ. ಯಾಕೆ ಅಂಥ ಆಸೆ ನಿನಗೇನು ಅದಾವೇನು? ಮಾತಿಗಂದಿನಷ್ಟೇ, ನೀ ಯಾಕೆ ಎಲ್ಲೆಲ್ಲೋ ಹೋಗ್ತಿ? ಮಾತಿನಿಂದ ಮನಸ್ಸು ಮುರಿತಿರ್ತಾವೆ, ಮಾತಿನಿಂದ ಮನಸ್ಸು ಗೆಲ್ತಿರ್ತಾವೆ. ಈಗ ನಾನು ಇತ್ತಿದ್ದ ನಿನ್ನ ಮಾತಿನಿಂದ, ನಿನ್ನ ಮನಸ್ಸಿನಿಂದ ಏನು ಮಾಡ್ತೀನಿ ಮಾಡ. ಗಟ್ಟಿ ನಿರ್ಧಾರಾಗಿ ನಿಮ್ಮ ಅಪ್ಪನ ಜೊತೆ ಮಾತಾಡು. ಬರ್ತೀನಿ ಅಂತ ನಂಬಿಕೆ ಐತಿ, ಬರಬೇಕು. ನಾನು ಮಾತಾಡೋಷ್ಟು ಮಾತಾಡ್ತೀನಿ. ಮಿಕ್ಕಿ ಬಂತಂದ್ರೆ ಏನು ಮಾಡೋದು? ಮಿಕ್ಕಿ ಬಂದರೆ ಏನೂ ಮಾಡೋದಿಲ್ಲ. ನಾನಂತರೂ ದಿನ ಮಂಗಳೂರು ಕಡೆ ಬಾಡಿಗೆ ಹೋಗ್ತೀನಿ. ಗಟ್ಟಿಯಾಗಿ ಬಂದೆ ಅಂದ್ರೆ ಆ ಕಡೆ ಕರ್ಕೊಂಡು ಹೋಗಿ ಬಾಳೆ ಮಾಡ್ತೀನಿ. ನಿನಗೆ ಬಿಟ್ಟಿದ್ದ. ಓಯ್, ನಾ ಕೊಟ್ಟು ಕಡ್ಗ ಇರಲಿ. ನಿನ್ನ ಮನಸ್ಸು ನನ್ನ ಮನಸ್ಸೊಳಗೆ ಭದ್ರವಾಗೈತೆ ಅಂದ್ಬಳಕ ನೀ ಕೊಟ್ಟು ಕಡ್ಗ ನನ್ನ ಕೈಯಾಗಿರೋದಿಲ್ಲೇನ? ಓ, ಆಕೆಗೂ ಹಿಂಗೆ ಹೇಳ್ತಿದ್ದೀಯೇನು? ಇನ್ನೂ ನಿಂಗೆ ನನ್ನ ಮ್ಯಾ ನಂಬಿಕೆನೇ ಇಲ್ಲ ಅಂದಂಗೆ ಆತ. ಯಾಕೆ ಹೊಳ್ಳೆ ಮುಳ್ಳೆ ಆಕೆ ಹೆಸರು ತೊಗೊಂಡು ಮಾತಾಡ್ತಿ? ಸಮಾಧಾನ ಮಾತಿಗೆ ಹೇಳಿನಪ್ಪ ಬರೀ ನಾನು. ನನ್ನ ಜಾಗದಾಗ ನೀನ ನಿಂತು ಯೋಚನೆ ಮಾಡ. ಒಂದು ಮಾತಂದ್ರೆ ಎಷ್ಟು ಮನ್ಸಿಗೆ ಅರ್ತಾವತ್ತೇಳಿ. ಇನ್ನೊಮ್ಮೆ ಹಿಂಗೆ ಅನ್ನಕ್ಕೆ ಹೋಗಬೇಡ. ಸಾರಿ, ನಾನು ನಮ್ಮ ಅಪ್ಪನ ಜೊತೆ ಮಾತಾಡಿ ನಿಂಗೆ ವಾಪಸ್ ಹೇಳ್ತೀನಿ ಅಂತ. ಬಾಡ್ಗೆ ಹೊಂಟಿ ಊರಾಗೆ ಇರ್ಲತ್ತಿ. ನೀ ನನ್ನ ಕಡೆಯಾಗಿ ನಂದ ಹೇಳೋದಿತ್ತಂದ್ರೆ ಬಾಡಿಗೆ ಯಾರನ್ನ ಕೊಟ್ಟು ಕಳಿಸ್ತೀನಿ, ನಾ ಊರಾಗ ಇರ್ತೀನಿ. ಆದ್ರೆ ನಿಮ್ಮ ಅಪ್ಪನ ಜೊತೆ ಮಾತಾಡೋ ಮಾತು
ನನ್ನ ಕಡೆನೇ ಇರ್ಬೇಕಾ? ನಾ ಗಾಡಿ ಕಡೆ ಇರ್ತೀನಿ, ಏನಂತ ಬಂದೇಳ ಬರಲಿ. ಬಾಯ್. ಬಾಯ್. ಏನು ಮಾಡಿಲಿ ನನ್ನ ಮಗಳಿಗೆ? ಏನು ಮಾಡಿ ನೀನ ಬೇಕು ಅಂತೇಳಿ ಹಠಕ್ಕೆ ಬಿದ್ದ ನಿಂತಾಳ ನನ್ನ ಮಗಳು. ಆದ್ರೆ ನಿನ್ನ ಮದುವೆ ಅಕ್ಕೇನೆ ಅನ್ನಕತ್ತಾಳ ನೋಡು. ಹಂಗೇನಾರು ಒಂದು ವೇಳೆ ನೀವಿಬ್ರು ಮದುವೆ ಆಗಿದ್ದ ಖರೆ ಆತು ಅಂತಂದ್ರೆ ನಿಮ್ಮವ್ರು ನಿಮ್ಮ ಹೆಸರಲ್ಲೇ ಬರೆದಿಟ್ಟು ಸತ್ತು ಹೋಗ್ಬಿಡ್ತೇನೆ ಮಕ್ಕಳ. ನಾನು ನಿಮ್ಮ ಹೆಸರಲ್ಲೇ ಬರೆದಿಟ್ಟು ಸಾಯ್ತೇನೆ, ತಿಳ್ಕೊರಿ ನೀವು. ಆಕಿಗೆ ನಾನಂತರೂ ಜೀವ ತಿಂದಿಲ್ಲ, ತಲೆನೂ ತುಂಬಿಲ್ಲ. ಮನಸ್ಸು ಕೊಟ್ಟು ಪ್ರೀತಿ ಮಾಡೀನಿ. ಆ ಪ್ರೀತಿ ಉಳಿಸೋ ಸಂಬಂಧ ಆಕಿನ ಮದುವೆ ಆಗ್ಬೇಕಂತ ಮಾಡೀನಿ. ನಿಮ್ಮ ಮುಂದೆ ನಾ ಮಾತಾಡೋ ತಪ್ಪ. ಹಚ್ಕೊಂಡಾಳ. ನಿಮ್ಮ ಮಗಳಿಗೆ ಚಂದ ಹಿಡ್ಕೋತೀನಿ ರೀ. ನಿನ್ನ ಮಾತು ನಾನು ನಂಬೇಕಾ? ಆ ಹುಡುಗಿ ಶ್ರೀಶೈಲಿನ ಮಗಳು ಅದನ್ನು ತಗೊಂಡು ಎಲ್ಲಿ ಬೇಕಾದಲ್ಲೇ ಹಾರಾಡಿದೆಯಲ್ಲೋ ಯಪ್ಪ. ಪಾಪ ಅದ್ರ ಜೀವನ ಹಾಳಾಗಿ ಹೋಗಿತ್ತು. ಅಂಥದ್ದು ಯಾವುದೋ ಒಬ್ಬ ಪುಣ್ಯಾತ್ಮ ಅದಂಗೆ ತಾಳಿ ಕಟ್ಟಿ ಜೀವನ ಕೊಟ್ಟ. ಇಲ್ಲಿಕ್ಕಂದ್ರೆ ಆ ಹುಡುಗಿ ಏನು ಮಾಡ್ಬೇಕಾಗಿತ್ತು ಮಗನ? ಹಳ್ಳನೋ ಬಾವಿನೋ ಕೆರೆನೋ ನೋಡ್ಕೋಬೇಕಾಗಿತ್ತು. ಇಲ್ಲಪ್ಪ, ಅಂಥ ಅನ್ಯಾಯ ನನ್ನ ಮಗಳಿಗೆ ಮಾಡಬೇಡಪ್ಪ. ಬೇಡಪ್ಪ, ನನ್ನ ಮಗಳನ್ನು ಬಿಟ್ಟು ಬಿಡು. ಆಕೆ ಎಲ್ಲರೂ ಬದುಕೊಳ್ಳಿ. ಶ್ರೀಶೈಲ ಮಗಳ ಜೀವನ ನಾ ಹಾಳು ಮಾಡಿ ತನಾಕತ್ತಿರಲ್ಲ. ನಿಮಗೆ ಪಕ್ಕ ತಿಳ್ಕೊಂಡು ಮಾತಾಡತ್ತಿರೋ ತಿಲ್ಲಾರ ಮಾತಾಡಕತ್ತಿರೋ. ಆಕಿ ನಾನು ಪ್ರೀತಿ ಮಾಡೋದು ಕರೆ, ಮದುವೆ ಆಗ್ಬೇಕಂದಿದ್ದು ಕರೆ. ಆದ್ರೆ ಈ ನನ್ನ ಬಡತನ ನೋಡಿ ಯಾರಪ್ಪ ತುಡುಗ್ಲಿ ರಾತ್ರಿ ಮದುವೆ ಮಾಡಿಕೊಟ್ಟು ಬಿಟ್ಟ. ಆಕಿನೂ ಒಂದು ಮಾತನ್ನ ಬಿಟ್ಟು ಹೋಗ್ಬಿಟ್ಲು. ಅದಕ್ಕೆ ಊರಾಗೆಲ್ಲ ಮಂದಿ ನಾನಾ ಮೋಸ ಮಾಡೀನಿ, ನಾನಾ ಜೀವನ ಹಾಳು ಮಾಡತ್ತೆ, ನನ್ನ ಬಗ್ಗೆ ಕೆಟ್ಟದ್ದು ಮಾತಾಡಕತ್ತಾರೆ. ಯಾಕೆ ನಾವು ಒಳ್ಳೆಯವಾಗಿ ಬದುಕಬಾರ್ದ? ಬಡವರಾಗಿದೆ ಅಂತೇಳಿ ಯಾರೊಬ್ಬರು ಹೆಣ್ಣು ಕೊಡಕ್ಕೆ ಮುಂದೆ ಬರವಲ್ರಿ. ನಿಮ್ಮ ಮಗಳನ್ನ ಕೊಟ್ಟು ನೋಡ್ರಿ, ಹೆಂಗೆ ಸಾಕ್ತೀನಿ ಅಂತೇಳಿ ನಿಮಗೆ ನಾ ತೋರಿಸ್ತೀನಿ. ಒಬ್ಬೇಕೆ ಮಗಳು ಅಂತೇಳಿ ಹೊಟ್ಟಿ ನೆತ್ತಿ ಕಟ್ಟಿ ಆಕೆನ ಭಾಳ ಓದಿಸೇನಿ. ಬೇಡಪ್ಪ, ನನ್ನ ಕನಸಿಗೆ ಅಡ್ಡ ಬರಬೇಡ ತಮ್ಮ. ನನ್ನ ಕನಸಿಗೆ ಅಡ್ಡ ಬರಬೇಡ. ಏನದವ್ರಿ ನಿಮ್ಮ ಕನಸ? ಮಗಳನ್ನ ಓದಿಸ್ಬೇಕು, ಚಲೋ ನೌಕರಿದವ್ ಕೊಟ್ಟು ಮದುವೆ ಮಾಡ್ಬೇಕಂತಲ್ಲ. ಆಕಿಗೆ ಅಲ್ಲಿ ಮದುವೆ ಆಗೋ ಮನಸ್ಸೇ ಇರೋದಿಲ್ಲ, ಅಂತಲೋಗಿ ಮದುವೆ ಮಾಡಿ ಕೊಟ್ಟು ಬಿಡ್ತೀರಿ. ಅದ ಹಗಲ ರಾತ್ರಿ ಗಾಡಿ ಹೊಡಿ ಡ್ರೈವರ್ಗೆ ನಿಮ್ಮ ಮಗಳು ಕೊಟ್ಟು ನೋಡ್ರಿ. ಆಕಿ ಮಹಾರಾಣಿ ಹೆಂಗೆ ಮೆರಿಬೇಕು, ಮಹಾರಾಣಿ ಹೆಂಗೆ ಊರಾಗಿರ್ಬೇಕು. ಕೂತ್ರು ನಿತ್ರು ಮನ್ಯಾಗ ನಗು ತುಂಬಿ ತುಳುಕ್ಬೇಕು. ಹಂಗೆ ಆಕಿ ನೋಡ್ಕೋತೀನಿ. ಅದನ್ನೆಲ್ಲ ಬಿಡ್ತೀರಿ. ಏನೋ ಸ್ವಲ್ಪ 11 12 ಓದಿರ್ತಾರೆ, ನೌಕರಿ ಮನೇನ ಹುಡುಕ್ತೀರಿ. ಅಲ್ಲಿ ಏನು ಸುಖ ಕಾಣ್ತಾವು? ಚಂತನ ನೌಕರಿ ಅಂತ ಅವ್ರು ಹೋಗಿರ್ತಾರೆ, ಒಬ್ಬಂಟಿಯಾಗಿ ಮನ್ಯಾಗ ಇವು ಬಿದ್ದಿರ್ತಾವೆ. ಅದ ನಮ್ಮಂತವ್ರಿಗೆ ಕೊಟ್ರೆ ಗಂಡ ಐತಿ ಸುಖದಾಗ ಬಾಳೆ ಮಾಡ್ತೀವಿ. ಅದು ನಿಮ್ಗೆ ತಿಳಿಯಲ್ಲ. ಡ್ರೈವರ್ ಆದ್ರೆ ಏನು ತಪ್ಪಾತ್ರಿ? ನಮ್ಮದು ಒಂದು ನೌಕರಿನಲ್ಲ. ನಾವು ಹೊಟ್ಟಿ ಪೂರ್ತಿನ ದುಡಿತೀವಲ್ಲ, ನಾವೇನು ಚಟ ಪೂರ್ತಿ ದುಡಿತೀವ? ಹಾಂ, ನೀ ಏನು ಹೇಳಿ ನನ್ನ ಮಗಳನ್ನು ನಂಬಿಸಿಯೋ ನನಗೆ ಗೊತ್ತಿಲ್ಲ. ಆದ್ರೆ ಏನಿನ್ನ ಮಾತಿಗೆ ನಾ ಮಳ್ಳಾಗೋಕೆ ಮಾತ್ರ ಸಾಧ್ಯನೇ ಇಲ್ಲ. ನನ್ನ ಮಗಳು ನಿನ್ನ ಕೊಡೋದಿಲ್ಲ ಅಂದ್ರೆ ಕೊಡೋದಿಲ್ಲ. ನಿಮ್ಮ ಮಗಳಿಗೆ ಒಂದು ವೇಳೆ ನಾನಾ ಬೇಕಾದ್ರೆ ಇಡೀ ಊರು ಮಂದಿನ ಎದುರಾಗಲಿ, ನಿಮ್ಮ ಮಗಳು ಮಾತ್ರ ಬಿಡೋದಿಲ್ಲ. ಇವನು ಹಚ್ಕೊಂಡಾನ, ಆಕಿನೂ ಹಚ್ಕೊಂಡಾಳ. ಇಬ್ಬರಿಗೊಬ್ಬರು ಭಾಳ ಹಚ್ಕೊಂಡು ಬಿಟ್ಟಾರ. ಇಲ್ಲ, ಹಿಂಗೆ ಇದನ್ನು ಬಿಡಕ್ಕೆ ಹೋಗ್ಬಾರ್ದು. ತುಡುಗ ಬಡಗಿಲೆ ನನ್ನ ಮಗಳಿಗೆ ಎಲ್ಲಾರು ಹುಡುಕಿ ಅಕ್ಕಿ ಕಾಳು ಹಾಕಿ ಕೈ ಬಿಟ್ಟು ಬಿಡ್ತೇನೆ. ಏನು ಮಾಡ್ತಕೊಂತ ನಾ ಮಾಡ್ಕೊಂಡು ನೀವು. ನೋಡುವ, ಸಿಟ್ಟು ಮಾಡಿ ಹೇಳ್ಬೇಕಂದ್ರೆ ನೀನು ಸಣ್ಣ ಹುಡುಗಿ ಅಲ್ಲ. ಇನ್ನು ಹೊಡೆದು ಹೇಳ್ಬೇಕಂದ್ರೆ ಅಯ್ಯೋ ಜೀವನದಾಗ ನಿನ್ನ ಮ್ಯಾಲೆ ನಾ ಕೈ ಮಾಡಿಲ್ಲ ಅಂಥದ್ದು. ಬೇಡ ಮಗಳ, ಆ ತಲೆಯನ್ನು ಕೆಟ್ಟ ವಿಚಾರ ತೆಗೆದು ಹಾಕಿಬಿಡವ. ನಾ ಹೇಳಿದ ಹುಡುಗನ ಮದುವೆ ಆಗಿಬಿಡು. ನಿನಗೆ ದೇವ್ರು ಒಳ್ಳೇದು ಮಾಡ್ತಾನವ. ನನ್ನ ಮಾತು ಕೇಳು. ನಾ ಎಂದೂ ನಿನ್ನ ಮಾತಿಗೆ ವರ್ಲ್ ಅಂದಿಲ್ಲಪ್ಪ. ಇದು ಒಂದ್ಸಲ ಹ್ಞೂ ಅನ್ನೋಲ್ಲ. ನೋಡುವ, ನೀ ಚೆಂದಾಗಿ ಸಾಲಿ ಕಲೀಲಿ, ದೊಡ್ಡ ಹುದ್ದೆದಾಗ ಇರಬೇಕು ಅಂಥೇಳಿ ನಿನಗೆ ಸಾಲಿ ಕಲಿಸಿದೆ. ನಿನ್ನ ಮದುವೆ ವಿಚಾರ ನಾ ಮಾಡಿದ್ದಿಲ್ಲ. ಆದರೆ ಇಷ್ಟೆಲ್ಲ ಆಗಕ್ಕೆ ಹತ್ತೈತಿ ಅಂತಂದ ಮೇಲೆ ಇನ್ನು ಸೈಲ್ ಬಿಡೋದು ಚಲೋ ಅಲ್ಲ. ಆದಷ್ಟು ಲಗುನ ಒಬ್ಬ ಚಂದನ ಒಳ್ಳೆ ಹುಡುಗನ ಹುಡುಕಿ ನೀನು ಮದುವೆ ಮಾಡಿ ಮುಗಿಸಿಬಿಡ್ತೇನೆ. ನಡಿ. ನನ್ನ ನಂಬಿನೇ ಕುಂತಾನಪ್ಪ. ನಾವು ಅವನಿಗೆ ಮೋಸ ಮಾಡ್ದಂಗೆ ಆಗುತ್ತಲ್ಲ. ಕತ್ತವ್ರು ನೋವು ಏನು ಅನ್ನೋದು ನಿನಗೆ ಗೊತ್ತಾಗಿ ಬಂದದ. ಹಡದ ಕಳ್ಳಿಗೆ ಎಷ್ಟು ತ್ರಾಸಕ್ಕತ್ತೆ ಅನ್ನೋದು ನಿನಗೆ ತಿಳಿವಲ್ಲ. ಆತವ, ನೀನು ನಾಳೆ ನನ್ನ ವಯಸ್ಸಿಗೆ ಬರಬೇಕಲ್ಲ. ಆವಾಗ ನಿನ್ನ ಮಕ್ಕಳಿಂದ ನಿನಗೆ
ಈಗ ಅದು ನನ್ನ ನೋವು, ಆಗ ನಿನಗೆ ಹಿಂಗೆ ಎದುರು ಹಾಕೊಂಡು ನಿಂಗೇನಾದರೂ ಮದ್ವೆ ಆದ್ರೆ ನಮ್ಮಪ್ಪ ಸಾಯ್ತೀನಿ ಅನ್ಲತ್ತಾರ, ಏನು ಮಾಡಲಿ? ಹೆತ್ತವ್ರನ್ನ ಎದುರು ಹಾಕೊಂಡು ಮದುವೆ ಆದ್ರೆ ಆ ಪಾಪ ನಮಗೆ ಕಾಡ್ದ ಬಿಡೋದಿಲ್ಲ. ನಿಮ್ಮಪ್ಪ ಕಷ್ಟಪಟ್ಟು ಬೆಳೆಸ್ಯಾನ, ಓದ್ಸ್ಯಾನ, ನೀನ ಜೀವ, ನೀನ ಸರ್ವಸ್ವ ಅಂತ ತಿಳ್ಕೊಂಡಾನ. ನೀ ನಾನು ಹಣಿಬಾರ್ದಾಗ ಇಲ್ಲ ಅಂದ ಬೆಳಕ ಎಷ್ಟು ಕಷ್ಟಪಟ್ರೆ ಏನೈತಿ, ನಾನು ನಿನ್ನ ಬೆನ್ನು ಹತ್ತಿದ್ರೆ ಏನೈತಿ. ಮೊದಲೇ ನಾನು ನಿನ್ನ ಮಾತು ಕೇಳಬಾರದಿತ್ತು, ಕೇಳಿನಿ, ಹಚ್ಕೊಂಡಿನಿ, ಕೂತ್ರ ನಿತ್ರ ಕಾಡಾಕತ್ತೈತೆ. ಒಂದು ಥೋಡೆ ದಿನ ಸ್ವಲ್ಪ ಕಮ್ಮಿ ಆಕೈತಿ. ಅಂದ್ರೆ ಏನು, ನನ್ನ ಮರಿ ಸಂಬಂಧ ಕುಡಿತೀಯೇನ? ಏಯ್, ಒಂದು ಹೆಣ್ಣು ಮರಿಬೇಕಂದ್ರೆ ಒಂದು ಹೆಣ್ಣು ಬೇಕಂತ. ಅದ ಹೆಣ್ಣು ಮೋಸ ಮಾಡಾಕತ್ರ, ಅದ ಹೆಣ್ಣು ಈ ಮನಸ್ಸಿನಾಗ ನಿಂದಿರ್ಲಿಕ್ಕಂದ್ರೆ ನಮಗೆ ಅದ ದಂಡಿಗೆ ಹಚ್ಚೋದು. ಮೊದಲು ಆರಾಮಿದ್ದು ನೋಡು ಮರೆ, ಹಚ್ಕೋಬಾರ್ದಿತ್ತು, ಹಚ್ಕೊಂಡು. ನೀ ಮೊದಲು ಚಂದ ರೊಕ್ಕ ಮಾಡು, 4 ಮಂದಿ ಒಳಗೆ ಚಲೋ ಹೆಸರು ತಗೋ, ಅವಾಗ ನಮ್ಮಪ್ಪನೇ ಕೊಟ್ಟು ನಿಂಗೆ ಮದ್ವೆ ಮಾಡ್ತಾರ. ಚಂದಗೆ ರೊಕ್ಕ ಮಾಡಿ 4 ಮಂದಿಯಾಗ ಚಂದಗೆ ಹೆಸರು ತೊಗೊಳಿದ್ನಿ ಅಂದ್ರೆ ನಾ ನಿನ್ನ ಸಂಬಂಧ ಯಾಕೆ ಆಗೋದು ಕುಂದಿರಲಿ? ಅವಾಗ ಸಾವಿರಾರು ಜನ ಬರ್ಬೋದಲ್ಲ. ಸಾವಿರಾರು ಜನಕ್ಕಿಂತ ಹೆಚ್ಚಾಗಿ ಈ ಸಾಸಿವೆ ಅಷ್ಟಿರೋ ಮನಸ್ಸಿನಾಗ ನೀ ಅದೇನೋ ನೆನಪಿರಲಿ. ನೀ ಏನೇನೋ ತಿಳ್ಕೊಂಡು ಮಾತಾಡಬೇಡ ಆಯಿತು. ನಾನು ನಮ್ಮ ಅಪ್ಪನ ಜೊತೆ ಇನ್ನೊಂದ್ಸಲ ಮಾತಾಡ್ತೇನೆ. ಭಾಳ ಅಂದ್ರೆ ಭಾಳ ನಂಬಿಕೆ ಇಟ್ಟಿನ, ಆ ನಂಬಿಕೆ ಉಳಿಸ್ಕೊ. ಇಲ್ಲಾಂದ್ರೆ ಮೊದಲು ನಾ ಹೆಂಗಿರ್ತೀನಿ ಹಂಗೆ ಇರ್ಬೇಕಾಗತ್ತೆ ನೋಡು. ನಿನ್ನಂತರೂ ಬಿಟ್ಟು ಕೊಡೋದಿಲ್ಲ, ಏನು ಮಾಡ್ತೀನಿ ನೋಡು. ಯಾವುದೋ ಒಂದು ಕಾರಣಕ್ಕೆ ಪರಿಚಯ ಆಗಿ ಪ್ರೀತಿ ಆಯಿತು. ಪ್ರೀತಿ ಆದಮೇಲೆ ಇಷ್ಟೆಲ್ಲ ಆಯಿತು. ಆ ಪ್ರೀತಿ ಕಳ್ಕೊಳಕ್ಕೆ ನಿನಗೂ ಇಷ್ಟ ಇಲ್ಲ, ಇವಂಗೂ ಇಷ್ಟ ಇಲ್ಲ. ಮತ್ತು ಮುಂದೆ ಹೆಂಗೆ ಮಾಡ್ತೀರಿ? ಈ ಕಡೆ ಅಪ್ಪನ ನೋಡ್ಲು ಇಲ್ಲ ಇವ್ನ ನೋಡ್ಲು ಅನ್ಸತೈತಿ. ನಿಮ್ಮ ಅಪ್ಪನೂ ನಿನ್ನ ಬಗ್ಗೆ ವಿಚಾರ ಮಾಡ್ತಾನೆ, ಇವನು ನಿನ್ನ ಬಗ್ಗೆ ವಿಚಾರ ಮಾಡ್ತಾನೆ. ಇವರಿಬ್ಬರು ನಿನ್ಗೆ 2 ಕಣ್ಣು ಇದ್ದಂಗಿಲ್ಲ. ಪಡ್ಕೋಬೇಕಂದ್ರೆ ಕಾಯಬೇಕು, ಕಾಯೋ ತಾಳ್ಮೆ ನಂಗದ, ಇವನ್ಗಿಲ್ಲ. ಕಾಯು ತಾಳ್ಮೆ ನನಗಿಲ್ಲಲ್ಲ. ಇವತ್ತಲ್ಲ ನಾಳೆ ಸಿಗ್ತಾಳ ಅಂತ ಕಾದಿದ್ಕೆ ಈಕಿ ಏನಾದ್ಲ? ಈಕಿನ ಎಕ್ಸಾಂಪಲ್ ತಗೋ, ಕೈ ಕೊಟ್ಟು ಹೋದ್ಲ. ಹಿಂಗೆ ನಿನ್ನ ಹೆಸ್ರು ಮಗ ಸಿಗ್ತಾಳ ಅಂತ ಕೂತ್ನಂದ್ರೆ ನೀನು ಒಂದು ದಿವಸ ಅವನೊಬ್ಬ ನೋಡಿ ಮದುವೆಯಾಗಿ ಹೋಗ್ಬಿಡ್ತಿ. ಅವಾಗ ನನ್ನ ಪರಿಸ್ಥಿತಿ ಹಂಗಿತ್ತು, ಹಂಗಾಯ್ತು. ಅದನ್ನೇ ಈಗ ಮಾತಾಡ್ತಿ? ಒಮ್ಮೆ ನಿನ್ನ ನಂಬಿ ಹುಚ್ಚಾಗಿನಿ, ಹಾಳಾಗಿನಿ. ಇನ್ನು ಮುಂದೆ ಒಳ್ಳೇದಾಕೈತೆ ನಾ ಕಾಯ್ಕೊತ ಕೂತ್ರ ನನ್ನಷ್ಟು ಹುಚ್ಚ ಯಾರಲ್ಲ ತಿಳ್ಕೊಂಬಿಡು. ಯಾವ ಮಾತಿನ ಮ್ಯಾಗ, ಯಾವ ಆಧಾರ ಮ್ಯಾಗ ಈಕಿ ನನಗೆ ಸಿಗ್ತಾಳ ಕಾಯ್ಕೊಂಡು ಕುಂದ್ರಲಿ ಹೇಳ್ಬಿಡು, ನಾ ಕಾಯ್ತೀನಿ. ನಮ್ಮಪ್ಪಗೂ ವಯಸ್ಸಾಗೈತಿ, ಏನಾದರೂ ಮಾತಾಡಿದ್ರೆ ಏನಾದರೂ ಹೆಚ್ಚು ಕಮ್ಮಿ ಆಗ್ತದ. ಆದರೂ ನಾನು ಹಿಂಗೆ ಬಿಟ್ಕೊಡಲ್ಲ ಅಂತೇಳಿ ಬೆಟ್ಟದಂಥ ಕನಸು ಕಾಣಕ್ಕೆ ನನಗೆ ಹಚ್ಚಿ ಇದಕ್ಕೆ ಜವಾಬ್ದಾರಿ ನೀನಾದಿ. ಒಂದು ವೇಳೆ ನಾಳೆ ಏನು ರಜಕಮ್ಮಾಗಿ ನಿನ್ನಂಗೆ ಆಕಿನೂ ಬಿಟ್ಟು ಹೋದ್ಲಂದ್ರೆ ನಾನು ನಿನ್ನ ಕೇಳವ. ನೋಡುವ, ನಿನ್ನ ಹಠನ ನಿನಗೆ ಹೆಚ್ಚಾಗಿತ್ತು ಅಂತಂದ್ರೆ ನನಗೆ ನನ್ನ ಮಾತ ಹೆಚ್ಚು. ಅವನಿಗೆ ಮದುವೆ ಆಗಬೇಕು ಅಂತ ಆಸೆ ಇಟ್ಕೊಂಡಿನಪ್ಪ. ನೀ ಮಾಡಿಕೊಡಲ್ಲ ಅಂದ್ರೆ ಮನೆ ಬಿಟ್ಟು ಹೋಗ್ತೀನಿ ನಾನು. ಏನು ಮನೆ ಬಿಟ್ಟು ಹೋಗ್ತೀಯ? ಹಾಂ, ಹೋಗ್ಬೇಕು ಅಂತ ನೀ ಹಂಗೆ ನಿರ್ಧಾರ ಮಾಡಿ ಅಲ್ವಾ? ನಾನು ಒಂದು ನಿರ್ಧಾರ ಮಾಡೀನಿ ಕೇಳು. ನೀ ಅವನ ಕೂಡ ಓಡಿ ಹೋಗೋದಾದ್ರೆ ನನ್ನ ಹೆಣದ ಮೇಲೆ ಕಾಲಿಟ್ಟು ನೀವು ಓಡಿ ಹೋಗಬೇಕು. ಹಿಂಗೆ ಮಾತಿನೊಳಗೆ ಕಟ್ಟಾಕ್ಬೇಡ ಅಪ್ಪ, ನನ್ನ ಮನಸ್ಸು ಅರ್ಥ ಮಾಡ್ಕೋ. ನೀ 100 ಸಲ ಹೇಳಿದ್ರು 1000 ಸಲ ಕೇಳುವಂಗದಿ ನಾನು. ಆದ್ರೆ ಅದ ಮಾತಿನಾಗ ಹೆಚ್ಚು ಕಮ್ಮಿ ಆಯ್ತು ಅಂತಂದ್ರೆ ಈ ನಿಮ್ಮಪ್ಪ ಈ ಭೂಮಿ ಮೇಲೆ ಇರೋದಿಲ್ಲ ಅಂತ ತಿಳ್ಕೊ. ಅಪ್ಪ ಈಗೇನು, ನಾ ಅವನಿಗೆ ಮದ್ವೆ ಆಗ್ಬಾರ್ದ? ಅದರ ನೆನಪು ಸಹಿತ ನೀ ತೆಗಿಬಾರ್ದು. ಮಗಳ ಕನ್ಸಿಗೆ ಕಲ್ಲು ಹಾಕಕತಿ ಅಂದ್ಮೇಲೆ ಯಾವ ಮದ್ವೆ ಮಾಡ್ಕೊಂಡು ಏನ್ ಸುಖ ಕಾಣ್ಲಿ? ನಿಮ್ಮ ಅಪ್ಪ ಹೇಳ್ದಂಗೆ ಕೇಳ್ಬೇಕ್ಲಿ, ನೀ ಅನ್ಕೊಂಡಂಗೆ ಅಂದ್ರೆ ಹೆಂಗ? ಲೇ, ನನ್ನ ಬಗ್ಗೆ ಎಲ್ಲ ಗೊತ್ತೈತಲ್ಲ ನಿಂಗೆ, ಗೊತ್ತಿದ್ದು ನಮ್ಮ ಅಪ್ಪನ ಪರವಾಗಿ ಮಾತಾಡ್ತಿ. ನೋಡ್ಲೆ, ನೀ ಹೇಳ್ದಂಗೆ ನಾ ಕೇಳಿದ್ರ ನಾಳೆ ಎಲ್ಲರ ಕಡೆ ನಿನ್ನ ಸಲ ನಾ ಬಯಸ್ಕೋಬೇಕಾಕೈತಿ. ಎಲ್ಲರೂ ನಂಗೆ ಅಳಿಸ್ಬೇಕೆ ಅಂತ ನಿಂತೀರಿ, ಅಳಿಸೋರೆ ಅಲ್ಲ. ಆಗುದೆಲ್ಲ ಒಳ್ಳೇದಕ್ಕ ಅನ್ಕೋ, ಅದ್ರಾಗ ಮನೇನ್ ಮಾವಂತಿ ಮದುವೆ ಆಕೆ ಅಂತ ಆಡಿ ನಿಂಗೆ.
ಅವನಿಗೆ ಎಷ್ಟೋ ಸರಿ ಬುದ್ಧಿ ಮಾತು ಹೇಳಿ ಒಳ್ಳೆ ದಾರಿಗೆ ತಂದೀನಿ, ಈಗ ನಾನೇ ಮೋಸ ಮಾಡಲಿ? ಅವನ ಜೀವನ ಬಗ್ಗೆ ಅವನಿಗೆ ಖಬರಿಲ್ಲ, ಅವನದೇನು ಮಾತಾಡ್ತಿ? ಬೇಕಾದ್ರೆ ಅವನ ಜೊತೆ ಮಾತಾಡ್ತೀನಿ ತೋ. ಹೋಗ್ ಮನೆಗೆ ಹೋಗ್, ದಗದ ಬಗ್ಸಿ ಮಾಡು. ಯಾವಾಗ ನೋಡ್ರಿ ಚಿಂತಾಗಿರ್ತೀಯಲ್ಲ. ಅವನ ಜೊತೆ ನೀ ಮಾತಾಡ್ತಿ? ಮಾತಾಡ್ತೀನಿ ಹೋಗ ದೌಳಕಿನ. ನಿನ್ ಸಂಬಂಧ ಊರ್ ಮಂದಿ ನನಗ್ ಬೈದಾರು. ಮನೆಗೆ ಹೋಗ್. ನೋಡಪ್ಪ, ನೀ ಹೆಂಗದಿದಿ, ಏನು ಮಾಡ್ತಿದಿ ಅನ್ನೋದು ನನಗೆ ಗೊತ್ತಿಲ್ಲ. ಅದರ ಸಂಬಂಧದೊಳಗೆ ನೀ ನನಗೆ ಹಳೆ ಆದಿ. ಮದುವೆ ಆದ್ಮೇಲೆ ನನ್ನ ಮಗಳನ್ನ ಚೆಂದಾಗಿ ನೋಡ್ಕೊಂಡು ಹೋಗಪ್ಪ. ಅಪ್ಪ, ಯಾರ ಮೇಲಿರೋ ಸಿಟ್ಟಿಗೆ ನಂಗೆ ಯಾರಿಗ್ಯಾರಿಗೋ ಕೊಟ್ಟು ಮದ್ವೆ ಮಾಡಬೇಡ. ನಿಂಗೆ ಗೊತ್ತಿದ್ದೋ ಮಾಡಕತ್ತಿ ಏನು? ಗೊತ್ತೈತಿ, ನನಗೂ ಗೊತ್ತೈತಿ, ಅವನಿಗೂ ಗೊತ್ತೈತಿ. ಗೊತ್ತಿದ್ದನು ನಿನ್ನ ಮದುವೆ ಆಗಕತ್ತಾನ ಅಂದಮೇಲೆ ಅದು ನಿನ್ನ ಸುದೈವ ಅಂತ ತಿಳ್ಕೊ. ಏನು ಮಾಮ, ಈಕಿನ ಕಾಯೋ ಸಲುವಾಗಿ ನಾನು ಮದುವೆ ಮಾಡಿಕೊಡತ್ತೀವೋ ಅಥವಾ ನನ್ನ ಗುಣ ನಡತೆ ನೋಡಿ ಜೀವನಕ್ಕೊಂದು ದಾರಿ ಆಗಲಿ ಅಂತೇಳಿ ಮದುವೆ ಮಾಡಿಕೊಡತ್ತೀವೋ? ಸಚಿನ, ದೂರದಿಂದ ನೀವು ನನಗೆ ಸಂಬಂಧ ಆಗಬೇಕು. ಆ ರೀತಿ ರಿವಾಜಿನಿಂದ ನೀ ನನಗೆ ಹಳ್ಯಾನೂ ಆಗಬೇಕು. ಈಗ ಹೆಂಗೆ ಅಂತ ನಿನಗೂ ಗೊತ್ತೈತಿ, ನೀ ಹೆಂಗಂತ ನನಗೆ ಗೊತ್ತೈತಿ. ಹೀಗಾಗಿ ಒಬ್ಬರು ಅರ್ಥಕೊಂಡು ಬಾಳೆ ಮಾಡ್ಕೊಂಡು ಚೆಂದಾಗಿ ಹೋಗ್ತೀರಿ ಅನ್ನೋ ಭರಾಸನೂ ನನಗೈತಿ ಅಂತ. ನೋಡ್ರಿ ಮಾವಾರ, ಮದುವೆ ಮಾಡಿಕೊಡಕ್ಕೆ ನೀವು ಮುಂದದಿರಿ, ತಾಳಿ ಕಟ್ಟಕ್ಕೆ ಒಂದು ಹೆಜ್ಜೆ ನಾನು ಮುಂದದೀನಿ. ಆದ್ರೆ ಸಂಸಾರ ಮಾಡ್ಕೊಂಡು ಹೋಗಕ್ಕೆ ಮುಂದದಾಳಿ ಇಲ್ಲಿ ಕೇಳ್ರಿ ಮಾಮಾರ. ಆಕಿಗೆ ಅಪ್ಪ ಹೇಳತನ ಅಂತ ನೀ ನನಗೆ ತಾಳಿ ಕಟ್ಟಕ್ಕೆ ಬಂದರೆ ನಿನ್ನ ಮರ್ಯಾದೆ ನೀನೇ ಕಳ್ಕೊತಿ ನೋಡು ಮಾವ. ಇದನ್ನೆಲ್ಲ ದಾಟ್ಕೊಂಡು ಬಂದವನಿಗೆ ಕಂಡೀಷನ್ ಹಾಕಕತ್ತೇನ? ಅದು ಏನಕ್ಕೆ ತಾಳಿ ಮಾವನ ಮಾತು ನಾನೂ ದಾಟೋದಿಲ್ಲ. ಕಂಡವ್ರು ಕೊಡು ಮದುವೆ ಕೊಡೋದಕ್ಕಿಂತನವ ನಿನ್ನ ಅರ್ಥಕೊಂಡವ, ನಿನ್ನ ತಿಳ್ಕೊಂಡವ ಇಂಥವನ್ ಕೊಡು ಮದುವೆ ಮಾಡಿಕೊಡೋದು ಚಲೋ ಅಲ್ಲನವ. ಮಂದಿ ಮ್ಯಾಗ ಅಷ್ಟು ನಂಬಿಕೆ ಇಟ್ಟು ಮಗಳು ಇದ್ರೆಷ್ಟು ಸತ್ರೆಷ್ಟು. ಹೆದರ್ಸಾಕತ್ತೀಯನವ, ಹೆದರ್ಸಾಕತ್ತೀಯನ? ನಿನ್ನ ಮಾತು ಕೇಳಿ ನಿಮ್ಮ ಅಪ್ಪನ ಕಳ್ಳ ಕರಗ್ತೈತಿ ಅಂತ ನೀ ಏನು ತಿಳ್ಕೊಳಕ್ ಹೋಗ್ಬೇಡ. ನಿಮ್ಮ ಅಪ್ಪ ಕಲ್ಲಾಗಿಬಿಟ್ಟಾನ. ನೋಡ್ರಿ, ಮಾತಿಗೆ ಮಾತು ಹಚ್ಚಿದ್ರ ಮೈ ನೆಕ್ತಾವ್ರಿ ಮಾಮಾರ. ಆದಷ್ಟು ಜಲ್ದಿ ನೀವು ಯಾವಾಗ ಹೇಳ್ತೀರಿ ಹೇಳ್ರಿ, ಬಂದು ನಾ ತಾಳಿ ಕಟ್ತೇನೆ ರೀ. ಇದ ದಿನ ಅಂಥೇಳಿ ಹೊತ್ತಿಗೆ ತೆಗೆದು ಪಂಚಾಂಗ ತೆಗೆದು ಇವೆಲ್ಲ ಏನಿಲ್ಲ. ನಾ ಯಾವಾಗ ಗೊತ್ತು ಮಾಡ್ತೀನಿ ಅವಾಗ ಮದುವೆ. ಒಂದು ಮಾತು ಹೇಳ್ತೀನಿ, ಬೇಜಾರಾಗಲ್ಲ ಅಂತ ಅನ್ಕೋತೀನಿ. ಮದುವೆಯಾಗೋ ಹುಡುಗಿ ಒಂದು ಮಾತಲ್ಲ 100 ಮಾತು ಹೇಳಿ ಕೇಳ್ತೀನಿ. ಏನದ? ಮೊದಲನೇ ಮಾತು ನಾನು ನಿಂಗೆ ಆಸೆ ಕನಸು ತೋರಿಸ್ಲೇಬಾರ್ದಿತ್ತು. ಆದ್ರೆ ಈಗ ನಾ ಹೇಳೋ ಮಾತು ನಿಂಗೆ ಬೇಜಾರು ಮಾಡೇ ಮಾಡ್ತಿದ್ದೆ. ಯಾಕೆ ಹಿಂಗೆ ಮಾತಾಡಕತ್ತೆ ನನಗೆ ಗೊತ್ತಾಗವಲ್ದು. ಯಾಕೆ ಯಾರು ಏನಾರ ಅಂದಾರೇನ? ಮತ್ತು ಮನ್ಯಾಗ ಜಗಳ ಆಗಕತ್ತದೇನ? ಏನಂತ ಹೊಡೆದು ಹೇಳಿದ್ರೆ ನಂಗೆ ತಿಳಿಬೇಕಲ್ಲ. ಸುಮ್ಮನೆ ಅಲ್ಲಿ ಮನದಾಗ ಮುಚ್ಚಿಟ್ಟು ಮಾತಾಡಕತ್ರ ನಾ ಏನು ತಿಳ್ಕೊಬೇಕ? ಇಲ್ಲಿ ಬಾ ನೀನು. ನಾವಿಬ್ರು ಮದುವೆ ಆಗ್ಬೇಕು ಅನ್ಕೊಂಡೀವಿ. ಅಕಸ್ಮಾತ್ ಅದು ಸುಳ್ಳಾಯ್ತಂದ್ರ? ಮುಂಜಾನೆ ಎಲ್ಲಿ ಜಗಳ ಸಿಕ್ಕಿಲ್ಲ ನಿನಗೆ? ಯಾಕೆ ಇವತ್ತು ಹಿಂಗೆ ತದ್ರ ಭದ್ರ ಮಾತಾಡಕತ್ತಿ? ಅದ್ಯಾಕೆ ಮದುವೆ ಆಗೋದಿಲ್ಲ? ನೀನು ಒಪ್ಕೊಂಡು ನಾನು ಒಪ್ಕೊಂಡು ನಿಮ್ಮ ಅಪ್ಪ ಸಿದ್ಧ ಹಚ್ಚನ. ಗಟ್ಟಿ ಮನಸ್ಸು ಮಾಡಿದೆ ಅಂದ್ರೆ ಇವತ್ತ ಮನೆ ಬಿಟ್ಟು ಬಂದರು ಇವತ್ತ ನಿನ್ನ ಕೊಳ್ಳಿಗೆ ತಾಳಿ ಕಟ್ಟಕ್ಕೆ ನಾ ತಯಾರದೀನಿ. ಯಾಕೆ ಈ ಮಾತು ಮಾತಾಡಕತ್ತಿ? ನಾನು ಹಿಂಗೆ ಮದುವೆ ಆಗ್ತೀನಿ ಅಂದ್ರೆ ನಮ್ಮಪ್ಪ ಸಾಯ್ತೀನಿ ಅನ್ಲತನ. ಮರ್ತು ಬಿಡು ನಂಗೆ. ನಿಮ್ಮಪ್ಪ ಸಾಯ್ತೀನಿ ನಾನು ಮರ್ತು ಬಿಡೋಣಕತ್ತಿಲ್ಲ. ಒಂದು ವೇಳೆ ನಿನ್ನ ಚಿಂತ್ಯಾಗ ನಾ ಏನಾರ ಸತ್ತು ಹೋದ್ರೆ ನಿನಗೆ ಎಳ್ಳಷ್ಟು ಏನೂ ಪರಕ್ ಬೀಳಲ್ಲ. ಹುಡುಗಾಟ ಮಾಡಕತ್ತಿಲ್ಲ? ನಿಮ್ಮಪ್ಪ ಹಂಗೆ ಅಂದಿಲ್ಲಲ್ಲ? ನಮ್ಮಪ್ಪ ಸಾಯ್ತೀನಿ ಅಂದಿದ್ದು ಖರೆ, ನಮ್ಮ ಮಾವನ ಜೊತೆ ಮದುವೆ ಮಾಡ್ತೀನಿ ಅಂದಿದ್ದು ಖರೆ. ನಿಮ್ಮಪ್ಪ ಸಾಯ್ತೀನಿ ಅಂದಿದ್ದು ಕರೆ ಆಗಿದ್ರೆ, ನಿಮ್ಮಪ್ಪ ನಿಮ್ಮ ಅವನ ಜೊತೆ ಮದುವೆ ಮಾಡ್ತೀನಿ ಅಂದಿದ್ದು ಕರೆ ಆಗಿದ್ರೆ, ನೀ ನನ್ನ ಪ್ರೀತಿ ಮಾಡಿದ್ದು ಸುಳ್ಳೇನು? ನೀ ನನಗೆ ನಂಬಿಸಿ ಮಾತು ಕೊಟ್ಟಿದ್ದು ಸುಳ್ಳೇನು? ಎಷ್ಟೇ ಆಗಲಿ ಕಳ್ಳ ಬಳ್ಳಿನ ನೋಡೋಕ್ಕಿಲ್ಲ, ಇದನ್ನೇ ನೋಡ್ತೀನಿ. ನೀ ಮನಸ್ಸು ಗಟ್ಟಿ ಮಾಡ್ದಿ ಅಂದ್ರೆ ನಿನಗೆ ನನಗಿಂತ ಚಲೋ ಹುಡುಗಿ ಸಿಗ್ತಾಳ. ಆದ್ರೆ ನಮ್ಮ ಅಪ್ಪಗೆ ಏನಾರ ಆಯ್ತು ಅಂದ್ರೆ ನಮ್ಮಪ್ಪ ಸಿಗ್ತಾನೇನು? ಯೋಚನೆ ಮಾಡು. ಆ ಹುಡುಗಿನ ಬೇಕಂತ ಯಾಕೆ ಕುಂತಿ? ಅವ್ರಪ್ಪ ಅವ್ರ ಮಾವು ಮದುವೆ ಮಾಡ್ತೀನಿ ಅಂದನ, ಆಕಿನ ಬಿಟ್ಟು ಬಿಡು.
ಆಕಿ ಬಗ್ಗೆ ನನ್ನ ಬಗ್ಗೆ ನಿನಗೇನು ಗೊತ್ತೈತಿ ತಿಳಿಲಾರ ಮಾತಾಡೋಕೆ ಹೋಗಬೇಡ. ಅವ್ರ ಅಪ್ಪಗಂಜಕಿ ಅಲ್ಲಿ ಏನಾಗ್ತಿರ್ಬೇಕು, ದೂರ ಆಗಾಕ್ತಿರ್ಬೇಕು. ಆದ್ರೆ ನನ್ನ ಮದುವೆಕಿನಂತಾಕಿ ಮಾತು ಕೊಟ್ಟಾಳ. ಸುಳ್ಳಂದ್ರೆ ಕರೆದು ಕೇಳ್ಬೇಕಾದ್ರೆ ಆಕಿನ. ಅದೆಲ್ಲ ನಂಗೆ ಗೊತ್ತೈತಿ. ನೀ ಆಕಿನ ಮದುವೆ ಆದ್ರೆ ಅವ್ರಪ್ಪ ಸಾಯ್ತೀನಿ ಅಂತ ಕುಂತಾನ, ಅದನ್ನ ನೋಡ್ಬೇಕಂತ ಕಾಯಾಗತ್ತೇನು? ಅವಿ ನಿನ್ನ ಒಳಗಿನ ಮಾತು ಗೊತ್ತಿಲ್ಲ. ಸುಮ್ಮಿದ್ದ ಹುಡುಗ ತಲೆ ಕೆಡಿಸೋದಕ್ಕೆ ಆಕಿನ, ಸುಮ್ಮಿದ್ದ ಹುಡುಗಗೆ ಪ್ರೀತಿ ಮಾಡೋಕೆ ಆಸೆ ಹಚ್ಚದಕ್ಕೆ ಆಕಿನ, ಸುಮ್ಮಿದ್ದಂಗೆ ಪ್ರೀತಿ ಮನದಾಗ ಮೂಡಿಸಿ ಈಗ ಬ್ಯಾರೆ ಮದುವೆ ಆಗತ್ತಿದ್ದು ಆಕಿನ. ಇಷ್ಟೆಲ್ಲ ಆಸೆ ಹುಡ್ಸಾಳಂದ್ರೆ ಆಕಿನ ಹೆಂಗೆ ಬಿಟ್ಕೊಡ್ಲಿ? ನೀನೇ ಒಂದು ಮಾತು ಹೇಳ್ಬಿಡು. ಆಕಿನ ಜಾಗದಾಗ ನೀನ ನಿಂತು ಯೋಚನೆ ಮಾಡ. ಆಕಿ ಮಾಡಾಕತ್ತಿದ್ದು ಸರಿನಾ? ನೋಡಪ್ಪ, ನಾ ಒಂದು ಹೆಣ್ಣಾಗಿ ಹೇಳಕತ್ತೀನಿ, ಆಕಿ ನಿನ್ನೂ ನೋಡ್ಕೋಬೇಕಾಗತ್ತ, ಅವ್ರ ಮನೆಯವರು ನೋಡ್ಕೋಬೇಕಾಗತ್ತ. ಅಂಥ ಪರಿಸ್ಥಿತಿ ಬಂದ್ರೆ ಅವ್ರ ಮನೆಯವರೇ ಹೆಚ್ಚಾಕ್ಕಾರ, ನೀನಲ್ಲ. ನಿನ್ನ ಮಾತು ನನಗೂ ಅರ್ಥ ಆಕೈತವ. ನಾನು ಡ್ರೈವರ್ ಇರ್ಬೋದು, ಆದ್ರೆ ಯಾರು ಯಾವ ಜೀವನದಾಗ ಯಾವ ದಾರಿ ಹಿಡಿತಾರೆ ಅನ್ನೋದು ನನಗೆ ಪಕ್ಕ ಗೊತ್ತಾಕೈತಿ. ಈಗೇನ ಏನರ ನಾನು ಹೇಳಿ ನಂಬಿಸ್ಬೇಕು, ಆಕಿನ ಅವ್ರ ಮಾವನ ಜೊತೆ ಮದುವೆ ಮಾಡ್ಬೇಕು ಅನ್ನೋ ಆಸೆ ನಿಂದಲ್ಲ. ನಿಂದು ಬಿಡು, ನಿನ್ನ ಕೇಳಾಕತ್ತೀನಿ, ಹೇಳಕ್ಕೆ ಬಂದಾಕಿ ನೀನು. ಆಕಿನ ತಲೆಯಾಗ ಅದೈತಿ, ಅದ ಮಾಡಾಕಿ. ಆಕಿ ನನ್ನ ಗೆಳತಿ, ಆಕಿ ನನ್ನ ಜೋಡಿ ಕಲ್ತಾಕಿ, ಆಕಿನ ಪುರ್ತಕ್ಕೆ ಆಕಿನ ಬಿಟ್ಟು ಬಿಡು. ಆಕಿನ ಪೂರ್ತಿ ಬಿಟ್ಟು ಬಿಡೋಣಾಕತ್ತಿಲ್ಲ. ಮನೆ ತಕ್ಕ ಹೋಗಿ ಆಕಿನ ಪ್ರೀತಿ ಮಾಡಬಾ ಅಂತ ಕರೆದಿದ್ದೇನೆ. ನಾ ಸುಮ್ಮ ಸರ್ಕಲ್ನ ನಿಂತಾಗ ಬಂದು ತಲೆ ತಿಂದಕ್ಕೆ ಆಕಿ, ತಲೆ ತುಂಬದಕ್ಕೆ ಆಕಿನ, ಪ್ರೀತಿ ಆಸೆ ಹಚ್ಚದಕ್ಕೆ ಆಕಿನ. ಡ್ರೈವರ್ ನಾನು ಪೂರ್ತಿ ನಾ ಇದ್ದಾಗ ಮನಸ್ಸಣ್ಣ ಮಾತು ನನ್ನ ಕಣ್ಣು ಮುಂದೆ ಪ್ರೀತಿ ಹುಟ್ಟಂಗೆ ಮಾತಾಡ್ದಾಕಿನ ಆಕಿನ. ತಪ್ಪು ಹಾಕಾಕ ಒಂದು ನೆವ ಸಾಕಲ್ಲ ನಿಮಗೆ? ಹೋಗಿ ಹೇಳಕ್ಕಿ ಅವನ ಜೊತೆ ಚಂದ ಇರತ್ತೆ. ನೋಡಪ್ಪ, ತಿಳ್ಕೊತಂತ ಮಾಡೀನಿ. ಆಕಿನ ಪುರ್ತಕ್ಕೆ ಆಕಿನ ಬಿಟ್ಟು ನಿನ್ನ ದುಡ್ಮೆ ನೀ ಮಾಡ್ಕೊತ ಹೋಗು. ಹೆಂಗಿನ ಮಾತು ಹೆಂಗ? ನಾನು ನಮ್ಮ ಮಾವನ್ನ ಮದುವೆ ಆಕೇನಿ ಅಂತ ಆ ಹುಡುಗೊಟ್ಟು ಹೇಳಿ ಬರ್ತೀಯನವ? ನಿನ್ನೆ ಮದ್ವೆ ಆಗ್ತೀನಿ ಅಂತ ಅಂದೋನ್ಗ ಯಾವ ಮುಖ ಇಟ್ಕೊಂಡು ಈ ಮಾತು ಹೇಳಿ? ಯಾವ ಮುಖ ಇಟ್ಕೊಂಡು ಹೇಳಿ ಬರಲಿ ಅಂದ್ಯಲ್ಲ? ನಿಮ್ಮಪ್ಪನ ಸಲುವಾಗಿ, ನಿಮ್ಮಪ್ಪನ ಮರ್ಯಾದೆ ಸಲುವಾಗಿ, ಊರು ಮಂದಿ ಎಲ್ಲ ಮಾತಾಡ್ತಾರಲ್ಲ ಅವ್ರ ಬಾಯಿ ಮುಚ್ಚೋ ಸಲುವಾಗಿ. ಅವ ಆಕಿನ ನಂಬಿ ಮೋಸ ಹೋಗ್ಯಾನ, ಈಗ ನನ್ನೂ ನಂಬಿ ಮೋಸ ಹೋದಂಗೆ ಆಗೋದಿಲ್ಲೇನು? ಅಪ್ಪನಿಗಿಂತ ಹೆಚ್ಚೈತನವ? ಜೀವನಕ್ಕಿಂತ ಹೆಚ್ಚೈತನವ? ಇಲ್ಲ ಮನಿ ಮರ್ಯಾದೆಗಿಂತನೇ ಹೆಚ್ಚೈತನವ? ಅವನಿಗಿಂತ ಹೆಚ್ಚು ಏನೇ ಇಲ್ಲಪ್ಪ. ನಿನ್ನ ಮೇಲೆ ನಂದೇನು ಸಿಟ್ಟಿಲ್ಲಪ್ಪ. ನೀನು ಕೂಡಿಕಿ ಮದುವೆ ಆಯ್ತು ಅಂತಂದ್ರೆ ನನ್ನ ಮಂತ್ಯಾನ ಮರ್ಯಾದೆ ಹೊಕ್ಕೈತಿ ಅಂತ ತಿಳ್ಕೊಂಡು ನನ್ನ ಹಳೆಯನ್ ಕೂಡಿಕಿ ಮದುವೆ ಮಾಡಾಕತ್ತೇನಪ್ಪ. ನಿಮ್ಮ ಮಗಳ ಮದುವೆ ನಿಮ್ಮ ಮಳೆಯನ ಜೊತೆ ಮಾಡಿದ್ಮ್ಯಾಗ ಈಕಿನ ಜೀವನ ಸುಖವಾಗಿರ್ತೈತೆ ಅಂದ್ರೆ ಅವನ ಜೊತೆನೂ ಮದುವೆ ಮಾಡ್ರಿ, ನಾ ಬ್ಯಾಡ ಅನ್ನೋದಿಲ್ಲ. ಆದ್ರೆ ಮದುವೆ ಆದ್ಮ್ಯಾಗು ಕಣ್ಣೀರಾಗ ಕೈ ತೊಳ್ಯಾಕತ್ಲಂದ್ರೆ ಅದನ್ನ ಈಗ ವಿಚಾರ ಮಾಡಿರಿ. ಆಕಿ ಯಾರ ಜೊತೆ ಇದ್ರೆ ಸುಖವಾಗಿರ್ತಾ ಅಂತ. ನಿನ್ನ ಕೂಡಿಕಿ ಮದುವೆ ಆದ್ಲು ಅಂದ್ರೆ ಅದು ಕ್ಷಣಿಕ ಪ್ರೀತಿ, ಕ್ಷಣಿಕ ಸುಖಪ್ಪ. ಅದ ನಮ್ಮ ಮಳೆಯನ್ ಕೂಡ ಮದುವೆ ಆದ್ಲು ಅಂತಂದ್ರೆ ಕೊಟ್ಟ ಕೊಳ ಮಾಡ್ಕೊತ ನನ್ನ ಮಗಳನ್ನ ಚಂದಾಗಿ ಜೋಪಾನ ಮಾಡಕ್ಕೊಂತ ಹೊಕ್ಕಾನವ. ಹಂಗೆ ಹೊಂದ್ಕೊಂಡು ಹೋಗುವಂಗೆ ನಾವು ಮಾಡ್ತೀವಿ. ನೀನು ಕೂಡ ಆದ್ರೆ ಸಾಧ್ಯ ಇಲ್ಲದ ಮಾತು ಕೊಡು. ನಿಮ್ಮ ಅಪ್ಪನ ಮಾತಿನಾಗೂ ಅರ್ಥ ಐತಿ, ಆದ್ರೆ ನಿನ್ನ ಪ್ರೀತಿ ಒಳಗೆ ಅರ್ಥ ಇಲ್ಲಾರಂಗಾಗೈತಿ. ಅಲ್ಲಿ ಮದುವೆ ಆದ ಅಂದ್ರೆ ಸುಖವಾಗಿರ್ತಿ, ಚಂದಿರ್ತಿ. ಹೇಳವ, ಹೇಳವಾಗ ನಮ್ಮ ಮಾವನ ಮದುವೆ ಆದ್ರೆ ನಾ ಸುಖವಾಗಿರ್ತೀನಿ ಅಂತ ಹೇಳು. ಯಾಕೆ ಆಗೋದ ಕರೆ ಐತೆ, ಹೌದಲ್ಲ? ಹಿಂಗೆ ಹೇಳ್ತೀನಂತ ತಪ್ಪು ತಿಳ್ಕೊಬೇಡ. ನಮ್ಮಪ್ಪ ಕೊಟ್ಟಲ್ಲೇ ನಾ ಮದ್ವೆ ಆಗ್ತೀನಿ, ನಿನ್ನ ದಾರಿ ನೀನು. ಹೇಳಿಲ್ಲಲ್ಪ, ಹೇಳಿಲ್ಲಲ್ಲ. ಇಷ್ಟಾಗಿನೂ ಇನ್ನೂ ಯಾಕೆ ನಿಂತಿದ್ದಿ? ಹಾಂ ಹೇ ಅಲ್ಲಿ ಬಿಡಿದ ಪದ್ಧತಿ ಅಲ್ಲೋ. ಈಗ ನಿಮ್ಮ ಮನ್ಯಾಗ ಹೆಣ್ಮಕ್ಳು ಇದ್ದಿದ್ರೆ ಹಿಂಗೆ ಮಾಡ್ತಿದ್ದೇನೆ, ಹಿಂಗೆ ನಡ್ಕೊತಿದ್ದೆ. ಹಾಂ, ಸುಖವಾಗಿರ್ಲಿ ಅಂತ ಬಯಸಿದೆ ಜೀವ, ಸುಖವಾಗಿರಲಿ. ಮುಂದೊಂದು ದಿನ ಕಷ್ಟ ಐತತ್ ಬಂದರು ನನ್ನ ಮನಸ್ಸಿನ ಬಾಗಲ ಆಕಿ ಸಂಬಂಧ ತೆಗದೇ ಇರ್ತೈತಿ. ಅದ್ರ ಚಿಂತೆ ನಿನಗೆ ಅದಕ್ಕೋ? ಹಿಂಗೆ ಹೊಂಟಿ ಅಂದ್ರೆ ಇಲ್ಲೋಡ, ನಿನಗೆ ಹುಚ್ಚು ಹಿಡಿದು ಗ್ಯಾರಂಟಿನ ತಮ್ಮ, ಗ್ಯಾರಂಟಿ ಹುಚ್ಚು ಹಿಡಿತೈತಿ ನಿನಗೆ. ನೋಡು, ಬೆಂಕಿಯಿಂದ ಬೆಣ್ಣೆ ಕರಗ್ತೈತಿ ಅಂತಾರೆ, ಗೊತ್ತೈತಿಲ್ಲ? ಹಂಗೆ ಅವರು ಇಬ್ಬರು ಕೂಡ್ಕೊಂಡ್ರೆ ಅಂದ್ರೆ ಕರಗ್ಕೊಂಡು ತಮ್ಮ ಬಾಳೆ ತಾವು ಚಂದಾಗ ನೋಡ್ಕೊಂಡ ಹೋಗ್ಕಾರ. ಅದನ್ನೇನು ವಿಚಾರ ಮಾಡಕ್ಕೆ ಹೋಗ್ಬೇಡ ನೀನು. ಹಿಂಗೆ ಹೋದಿ ಅಂದ್ರೆ ಹುಚ್ಚು ಹಿಡಿಯದ ನಿನಗೆ. ಹಾಂ, ನಿಮ್ಮಪ್ಪ ಅಂದ ಮಾತು ಒಂದು ನನಗೆ ಮನಸ್ಸಿಗೆ ಹತ್ತಾಕತ್ತಿಲ್ಲ, ಆದ್ರೆ ನೀ ಕೊಟ್ಟ ಮಾತು ಚುಚ್ಚು ಚುಚ್ಚು ಕಾಡಕತ್ತಾವ. ಚಂದಿರ ಮಾವನ ಜೋಡಿ.
ಏನು ರೀ ಮಾವರ, ನನಗಿರೋ ಹುಮ್ಮಸ್ಸ ನಿಮಗಿರೋ ಹುಮ್ಮಸ್ಸ ನಿಮ್ಮ ಮಗಳ ಮಗದಾಗಿಲ್ಲಲ್ಲ ರೀ ಮಾಮರ? ಹೆಣ್ಣು ಅದು ಹೆಣ್ಮಗಳು ಅಂದಮೇಲೆ ನಾಚಿಗಿರೋದಿಲ್ಲನಪ್ಪ, ಅದರಾಗ ಮದುವೆ ಹಾಕಿದೆ ಇನ್ನು ಕೂಡ ಮುಂದೆ ಹೊಂದ್ಕೊಂಡು ಹೋಗ್ತಾಳೆ ತಗೊಳ. ಇಷ್ಟ ರೀ ಮಾವರ, ಮತ್ತೇನ್ರ ಪಿಕಪ್ ಡ್ರೈವರ್ನ ನೆನಪೇನ್ರಿ ಕಾಡಕತ್ತೈತಿ ನೋಡ್ರಿ ಮತ್ತೆ ನಿಮ್ಮ ಮಗಳಿಗೆ. ಸಚಿನ, ಅದನ್ನೆಲ್ಲ ನೆನಪು ಮಾಡಕ್ಕೆ ಹೋಗಬೇಡ. ನೀನು ಆಕಿಗೆ ತಾಳಿ ಕಟ್ಟಿ ಅಂದಮೇಲೆ ಮರೆತು ಬಿಡ ಅದನ್ನು, ಅದು ಮುಗಿದ ಮಾತು. ಇಲ್ಲಿ ಯಾವುದೇ ಮನಸ್ಸಿಗೆ ಹಚ್ಕೋಕ್ ಹೋಗ್ಬೇಡ. ಬಂಗಾರದಂಥ ಗಂಡದನ ಚಂದಾಗಿ ಜೀವನ ಮಾಡು. ವಿಜಯಲಕ್ಷ್ಮಿ, ಹಾಂ ರೀ, ನೀನಷ್ಟು ಆಕಿಗೆ ತಿಳಿ ಹೇಳುವ. ನಿಮ್ಮ ಗೆಳತಿಯರು ಎಲ್ಲರೂ ಬಂದು ಆಕಿಗೆ ತಿಳಿ ಹೇಳಿಲ್ದ್ರ ಅಂದ್ರೆ ತಾನೇ ದಾರಿಗೆ ಬರ್ತಾ ಯವ್ವ. ಅದನ್ನೆಲ್ಲ ಮರೆತು ಬಿಡು. ಮುಂದಿನ ಬದುಕಿನ ಬಗ್ಗೆ ಚಿಂತೆ ಮಾಡಬೇಕು, ತಿಳಿತ್ಯಾ? ಹಾಂ, ಸಂಭಾಳಿಸ್ಕೊ, ಧೈರ್ಯ ತಂದ್ಕೊ. ಧೈರ್ಯ ರೀ ಮಾಮ, ಇನ್ನು ಮುಂದೆ ಆ ಧೈರ್ಯ ನಾನು ತುಂಬ್ತೀನಿ ತೋರಿ ಆಕಿಗೆ. ನಾ ಧೈರ್ಯ ತುಂಬಿದಕ್ಕೆ ಮುಂದೆ ಆಕಿಗೆ ಏನಲ್ಲ ತವ್ರ ಮನೆ ನೆನಪ ತೆಗಿಬಾರ್ದ್ರಿ ಮಾಮ ಆಕಿ. ಹೌದಪ್ಪ ಸಚಿನ, ನಿನ್ನ ಗುಣ ನಾ ಭಾಳ ಮೆಚ್ಕೊಂಡೇನೋ. ಅದಕ್ಕಂತ ನನ್ನ ಮಗಳನ್ನು ನೀನು ಕೊಟ್ಟು ಮದುವೆ ಮಾಡೀನಿ. ಧೈರ್ಯ ತೊಗೊತೀನಪ್ಪ, ನಾ ಧೈರ್ಯ ತೊಗೊತೀನಿ. ಅದೇ ರೀತಿ ನೀವು ಇಬ್ಬರು ಧೈರ್ಯದಿಂದ ಚೆಂದಾಗಿ ಬದುಕು ಬಾಳೆ ಮಾಡಿ ಶಿವನ ಹತ್ರ ಬಂದಿರಿ. ಹಿರಿಯರ ಇವತ್ತ ಚಲೋ ದಿನ ಆಯ್ತ್ರಿ, ಅವ್ರವ್ರ ಮನೆಗೆ ಅವ್ರು ಕಳಿಸ್ಬಿಡ್ರಲ್ಲ. ಇದಕ್ಕ ನೀನಿಕೇನು ಕರ್ಕೊಂಡು ನಡಿ, ನಿಮ್ಮ ಮುಂದೆ ಕರ್ಕೊಂಡು ನಡಿ. ಹೆಂಗೂ ನಾ ಊರ್ ಬಿಟ್ಟು ಹೊಂಟೀನಿ, ಒಂದ್ಸಲ ನಾ ಅವನಿಗೆ ಮಾತಾಡ್ಬೇಕು. ಹುಚ್ಚಿಗಿಚ್ಚದೇನ? ಎಲ್ಲ ಆಗುದಾಗೈತಿ, ಸುಮ್ ಗಂಡ ಮನೆಗೆ ಹೋಗ್ಬಾ. ಅವನಿಗೆ ಮದ್ವೆ ಆಗ್ತೀನಿ ಅಂತ ಹೇಳಿ 108 ಆಸೆ ತೋರ್ಸಿನ್ಲೆ, ಬಿಟ್ಟು ಹೋಗೋದು ತಪ್ಪಾಗ್ತೈತಿ. ಒಂದ್ಸಲ ಭೇಟಿಯಾಗಿ ಹೋಗ್ತೀನಿ. ಲೇ, ನಿಮ್ಮಪ್ಪ ನನ್ನ ಮ್ಯಾಗ ನಂಬಿಕೆ ಇಟ್ಟು ಮನೆ ಕಟ್ ಕಳ್ಸ್ಯಾನ. ನೀ ನನ್ನ ಮಾತ ಕೇಳವಲ್ಲಿ. ಹೋಗ್, ಏನ್ ಮಾತಾಡ್ಕೊಂಬ ಹೋಗ್. ಇಲ್ಲೇ ಇರ, ನಾ ಹೋಗೋಣ ಬರ್ತೀನಿ. ನಮ್ಮಪ್ಪ ಕೇಳಿದ್ರೆ ಏನಾರ ಹೇಳು. ನಿಮ್ಮಪ್ಪ ಕೇಳಿದ್ರೆ ಏನಾರ ಹೇಳ್ಬೋದು. ನಿನ್ನ ಗಂಡ ಬಂದ್ ಕೇಳಿದ್ರೆ ಏನು ಹೇಳಿ? ಏನಾರ ಮಾಡ್ಲೆ, ನಾ ಹೋಗಿ ಮುಖ ನೋಡೋಣ ಬರ್ತೀನಂತ, ಪ್ಲೀಸ್. ನಾ ಹೋಗಿ ಬರ್ಲಿ. ತಾಳಿ ಕಟ್ಕೊಂಡು ತಯಾರಾಗಿ ಅಂದ್ಕೊಳಕ್ಕೆ ಇರೋ ನಾಲ್ಕ ನಾ ಯಾರ ಕರ್ಕೊಂಡು ಹೋಗೋವನಲ್ಲ. ಮೋಸ ಮಾಡಿದಲ್ಲ ಮನ್ಸಲ್ಲೇ ಹೇಳ್ಬೇಕಂದ್ರೆ ನಿಂಗೆಲ್ಲ ಗೊತ್ತೈತಿ, ಆದರೂ ಮನೆಯವ್ರದ್ದು ನೋಡ್ಬೇಕಲ್ಲ. ಈಗ ನೀರ ಏನು ಮಾಡಿದೆ? ನಿಮ್ಮ ಮನೆಯವ್ರು ನೋಡ್ಕೊಂಬಿಟ್ಟು ನನ್ನ ಅದಾನೋ ಸತ್ತಾನೋ, ಇದ್ರು ಅಷ್ಟ ಸತ್ರು ಅಷ್ಟ. ಓಕೆ, ಅಪ್ಪ ಕಳ್ಸಾಗ ನಿಂತಾನ, ಅವ್ರು ಕರ್ಕೊಂಡು ಹೋಗಕ್ಕೆ ನಿಂತಾರೆ. ಹೋಗ್ತೀನಿ. ಮಾತಾಡಕ್ಕೆ ಬಾಯಿ ಇಲ್ಲ. ಹೋಗಿ ಮಾತಾಡ್ಕೊಂಡು ಬರೋದು ಆಯ್ತನ? ಇನ್ನು ಹೋಗು ಮಾ ಊರಿಗೆ. ನಾ ಎಲ್ಲಿ ಹೋಗಿಲ್ಲ ಮಾವ, ಹಿಂಗ್ಯಾಕೆ ಮಾತಾಡ್ಲತ್ತಿ? ಎಷ್ಟಾದರೂ ಸುಳ್ಳು ಹೇಳ್ಕೊತ ಬಂದಿಯಲ್ಲ, ಮತ್ತು ಮುಂದಾದರೂ ಸುಳ್ಳು ಹೇಳಕ್ಕೇನ ಅಲ್ಲ. ನೀ ಸುಳ್ಳು ಹೇಳಿದ್ರು ನಿನ್ನ ಗೆಳತಿ ಸುಳ್ಳು ಹೇಳ್ತಾಳೆ ನನಗೆ? ಏ ಹುಡುಗಿ ನಿಂದ್ರಿ, ನಾನು ಹೇಳ್ತೀನಿ, ನಿನ್ನ ಜೋಡಿನ ಬಂದಿದ್ಲಲ್ಲ, ಎಲ್ಲಿದ್ದಾಳಕ್ಕೆ? ನನಗೇನು ಗೊತ್ತು, ಮನ್ಯಾಗ ಇರ್ಬೇಕಾಕಿ. ಮನ್ಯಾಗ ಹುಡುಕಾಡಿದಾಯ್ತು, ಮಠದಾಗ ಹುಡುಕಾಡಿದಾಯ್ತು,
ಎಲ್ಲಿ ಹೇಳಕ್ಕೆ ಎಲ್ಲಿ ಕಳಿಸ್ಕೊಟ್ಟಿ ಆಕಿಗೆ ನನಗೆ ಗೊತ್ತಿಲ್ಲಪ್ಪ, ಸುಮ್ಮನೆ ನನಗೆ ಕೇಳಬೇಡ. ಮಾಡುದೆಲ್ಲ ನೀನ ಮಾಡಿ ಮತ್ತೆ ಸುಳ್ಳು ಹೇಳ್ತೇನ? ಅಣ್ಣ ನನಗೇನು ಕೇಳಕ್ ಹೋಗ್ಬೇಡ, ಆ ಡ್ರೈವರಿಗೆ ಭೇಟಿಯಾಗಕ್ಕೆ ಹೋಗ್ಯಾಳಕಿ. ತಾಳಿ ಕಟ್ಟಿಂದು ಅವನಿಗೆ ಭೇಟಿ ಆಗಕ್ಕೆ ಹೋಗ್ಯಾಳಲ್ಲ, ಭೇಟಿ ಆಗಕ್ಕೆ ಹೋಗ್ಯಾಳ ಏನು ಅವನ ಜೊತೆ ಓಡ್ಯಾಕೆ ಹೋಗ್ಯಾಳ? ಅಂತ ತೆಗ್ದಕ್ಕೆಲ್ಲ ಮಾಡಲ್ಲ, ಭೇಟಿಯಾಗಕ್ಕೆ ಹೋಗ್ಯಾಳ, ಬರ್ತಾಳ. ತಪ್ಪಿ ಏನು ಭೇಟಿಯಾಗಿ ಬಂದು ಇದ ತಪ್ಪು ಮತ್ತು ಕಂಟಿನ್ಯೂ ಆದ್ರೆ ನಿಂತ ಜಾಗನಾಗ ಸೀಳ್ತೀನಿ, ಎಚ್ಚರ ಇರು. ನಿಮ್ಮಪ್ಪ ನನಗೆ ಕೊಡ್ಬೇಕಂತೇಳಿ ಮದುವೆ ಮಾಡಿ ಕೊಟ್ಟಿಲ್ಲ, ನಿನ್ನೆಲ್ಲ ತಪ್ಪು ಎದ್ದು ಕಂಡಾಗ ನಾನು ಮದುವೆ ಮಾಡಿ ಕೊಟ್ಟ ನಿಮ್ಮಪ್ಪ. ನಾನು ತಪ್ಕೊಂಡ್ರೆ ನನ್ನ ಕೊಳ್ಳಿಗೆ ಯಾಕೆ ತಾಳಿ ಕಟ್ಟಿ? ಈಗೂ ಬಿಡು, ನನ್ನ ಪಾಡಿಗೆ ನಾ ಆರಾಮ್ ಇರ್ತೀನಿ. ನಾ ಬಿಡೋದಕ್ಕಾಗತ್ತೇನ? ಸ್ವಾದರ ಮಾವದೀನಿ, ಸ್ವತಃ ಮಾಡಿ ನಿನಗೆ ತಾಳಿ ಕಟ್ಟೀನಿ. ನಾ ಬಿಟ್ರೆ ಅವ್ನು ಹೋಗಿ ಕೂಡ್ಬೇಕಂತ ಮಾಡ್ಯಾನ? ನಿಮ್ಮ ಮಾತಿಗೊಮ್ಮೆ ಅವನ ಹೆಸರು ಎತ್ತಿ ಮಾತಾಡಬೇಡ. ಕರೆದ ಕನ್ಯಾ ಕೊಟ್ಟ ನಿಮ್ಮಪ್ಪ, ನಿನ್ನ ಕರ್ಕೊಂಡು ಹೋಗೋತನ ಅನಿಸ್ಕೋಬೇಕಲ್ಲ ಮತ್ತು ನಾನು. ಸರಿ ಬಾ.